ನನ್ನ ಕವನದ ಶೀರ್ಷಿಕೆ ಮುಟ್ಟುವಾಗ. ಕೇವಲ ಸುಖದ ಸಾಲು ಹಿಡಿದ ಅವನ ಕುತೂಹಲವು ಅಸ್ಪಷ್ಟವಾಗಿಯೇ ಇತ್ತು. ಅವನು ಮುಟ್ಟುವಾಗ ಯೋಚಿಸುವ ಅನಿವಾರ್ಯವಿತ್ತು, ಆದರೆಲ್ಲವೂ ಸುಖದಲ್ಲೇ ಮುಳುಗಿತ್ತು. ಮನದ ಬಣ್ಣವು ಎಲ್ಲವನ್ನೂ ಕೆಟ್ಟದಾಗಿಯೇ ಬಣ್ಣಿಸಿದೆ. ಅದರ ಅರಿವಾದಾಗ ಅವಳ ಒಡಲೆ ಸತ್ತು ಹೋಗಿತ್ತು. ಮತ್ತೆ ಅವನನ್ನು ಅದು ಕಾಡುತ್ತಿತ್ತು. ಅವರಿಬ್ಬರೂ ಪರಸ್ಪರ ಮುಟ್ಟಿದವರು, ಆದರೆ ಮುಟ್ಟುವಾಗ ಏನನ್ನು ಆಲೋಚನೆ ಮಾಡದವರು. ಪ್ರೀತಿ ಎಂದರೆ ಒಂದು ಕ್ಷಣದ ಸುಖವಲ್ಲ, ಬರೀ ಹಾಸಿಗೆಗೆ ಸೀಮಿತವಲ್ಲ. ಮುಟ್ಟಿದಾಗ ಮಾತ್ರ ಪ್ರೀತಿ ಹುಟ್ಟುವುದಿಲ್ಲ, ಪ್ರೀತಿ ಸಾಯುವುದೂ ಇಲ್ಲ. ಪ್ರೀತಿಸಿ ಬೇಕಾದಷ್ಟು, ಅದಕ್ಕೆ ಅರ್ಥವಿರುವಷ್ಟು. ಧನ್ಯವಾದಗಳು. ಕವನದ ಶೀರ್ಷಿಕೆ ಕಾವ್ಯಲೋಕದ ಕಂಪು. ಸಾಹಿತ್ಯದ ಕೃತಿಯ ರಸಋಷಿ, ಕನ್ನಡ ಏಳಿಗೆಗಾಗಿ ದುಡಿದ ತಪಸ್ವಿ, ಕುವೆಂಪು ರಾಷ್ಟ್ರಕವಿ, ಕೊಂಡಾಡುತ್ತಿಹರು ಜಗದ ಕವಿ. ಉಣಬಡಿಸಿ ಬಗೆ ಬಗೆಯ ಭಾವದ ಐಸಿರಿ, ಶ್ರೀರಾಮಾಯಣ ದರ್ಶನಂ ಕೃತಿಗಾಗಿ ಜ್ಞಾನಪೀಠ ಪ್ರಶಸ್ತಿಯ ಗರಿ. ಸಾಹಿತ್ಯ ಸೃಷ್ಟಿಯಲ್ಲಿ ಲೌಕಿಕವಾದ ಬಾಳಿನಲ್ಲಿ ನಿಮಗೆ ಉನ್ನತ ಸ್ಥಾನ. ಕನ್ನಡ ಸಾಹಿತ್ಯ ಶ್ರೀಮಂತಗೊಳಿಸಿದ ನಿಮಗೆ ನನ್ನ ನಮನ. ಕನ್ನಡ ನಾಡು ನುಡಿ ಹಿತರಕ್ಷಣೆಗಾಗಿ ಹೋರಾಟ ಸತತ, ಕೃತಿಗಳು ನಗ್ನ ಸತ್ಯದಂತೆ ಅತೀತ. ಸಾಹಿತ್ಯದ ಬೃಹನ್ಮೂರ್ತಿ, ನಿಮ್ಮಯ ಕೃತಿಗಳು ವಿಶ್ವಕ್ಕೆ ಸ್ಫೂರ್ತಿ. ಮನುಜ ಮತ ವಿಶ್ವಪಥ ಇವರ ತತ್ವ, ಜಗಕ್ಕೆ ಸಂದೇಶ ಸಾರಿದ ವಿಶ್ವಮಾನವ. ಕಾವ್ಯಲೋಕದಲ್ಲಿ ಹರಿಸಿದ ಕಂಪು, ಜನಮಾನಸದಲ್ಲಿ ಅಜರಾಮರ ಕುವೆಂಪು. ಜನಮಾನಸದಲ್ಲಿ ಅಜರಾಮರ ಕುವೆಂಪು. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಅವನು ಶ್ರಮಿಕ. ಸುಡು ಸುಡು ಬಿಸಿಲಲ್ಲೂ ಎದೆ ಬಗ್ಗದೆ ಕುಗ್ಗದೆ ನಿಂತಿರುವುದು ಅದು ಯಾರಣ್ಣ. ಅದು ಮರವಲ್ಲ, ಅದು ಕಲ್ಲಲ್ಲ, ಶ್ರಮಜೀವಿ ಕೃಷಿಕ ನೋಡಣ್ಣ. ಹಣದಾಸೆಗಾಗಿ ಪೇಟೆ ಪಟ್ಟಣಗಳಿಗೆ ದುಡುದುಡೆಂದು ಜನ ಓಡುವಾಗಲೂ ನಿಶ್ಚಲವಾಗಿ ನಿಂತವನಾರಣ್ಣ. ಅವ ಬರಿ ಮನುಜನಲ್ಲ, ಎಲ್ಲರ ಹೊಟ್ಟೆ ತುಂಬಿಸುವ ಅನ್ನದಾತನಣ್ಣ. ನಗರೀಕರಣದ ಭರಾಟೆಯಿಂದ ನಲುಗಿದ ಧರಿತ್ರಿಗೆ ಹಸಿರು ಸೀರೆಯ ನುಡಿಸುವವನು ಯಾರಣ್ಣ. ಅವ ಬರಿಯ ಶಿಲೆಯಲ್ಲ, ಫಲಾಪೇಕ್ಷೆ ಇಲ್ಲದೆ ದುಡಿವ ಮಹಾನ್ ಚೇತನವಣ್ಣ. ಕ್ರಿಮಿಕೀಟಗಳ ಬಾಧೆ ಇದ್ದರೂ ಬೆಳೆದ ಬೆಳೆಗೆ ಹಣ ದೊರಕದಿದ್ದರೂ ತನ್ನ ಕಾಯಕವ ಬಿಡದವನಾರಣ್ಣ. ಅವ ಬರೀ ರೈತನಲ್ಲ, ಮೈ ಮುರಿದು ದುಡಿವ ಛಲಗಾರನಣ್ಣ. ಕೃಷಿಯು ಅಳಿವಿನಂಚಿನಲ್ಲಿರುವಾಗ ತನ್ನ ಬೆವರ ಸುರಿಸಿ ತುತ್ತು ಕೊಟ್ಟ ತಾಯಿಯ ಸೇವೆಗೈವವನಾರಣ್ಣ. ಅವ ಬರಿಯ ಕೆಲಸಗಾರನಲ್ಲ, ನಮಗೆಲ್ಲ ಮಾದರಿಯಣ್ಣ. ಅವ ಬರಿಯ ಕೆಲಸಗಾರನಲ್ಲ, ನಮಗೆಲ್ಲ ಮಾದರಿಯಣ್ಣ. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಕರುಳಬಳ್ಳಿ. ಅಮ್ಮನ ತೋಳಿನ ಬೆಚ್ಚನೆ ಸ್ಪರ್ಶದಿ ಸುಮ್ಮನೆ ಮಲಗಿದೆ ಸಣ್ಣ ಮಗು. ಬಣ್ಣಿಸಲಾಗದ ಪುಳಕವು ಎದೆಯೊಳು, ಕಣ್ಣಿಗೆ ಕಾಣದ ಮುಗುಳು ನಗು. ಬಣ್ಣಿಸಲಾಗದ ಪುಳಕವು ಎದೆಯೊಳು, ಕಣ್ಣಿಗೆ ಕಾಣದ ಮುಗುಳು ನಗು. ಭತ್ತದ ಒಲವಿನ ಚಿಲುಮೆಯ ಚಿಮ್ಮುತ ನೆತ್ತಿಯ ಸವರುತ ಮೊಗದಲ್ಲಿ. ಮಾತೆಯು ತನ್ಮಯ ಮಮತೆಯ ಹರಿಸುತ್ತ ಸಾಟಿಯೇ ಇಲ್ಲದ ಸೊಗವಿಲ್ಲಿ. ಮಾತೆಯು ತನ್ಮಯ ಮಮತೆಯ ಹರಿಸುತ್ತ ಸಾಟಿಯೇ ಇಲ್ಲದ ಸೊಗವಿಲ್ಲಿ. ಕರುಳಿನ ಬಳ್ಳಿರಿ ಅರಳಿದ ಹೂವಿದು, ಬ್ರಹ್ಮನು ಬೆಸೆದಿಹ ಅನುಬಂಧ. ಕರುಳಿನ ಬಳ್ಳಿಲಿ ಅರಳಿದ ಹೂವಿದು, ಬ್ರಹ್ಮನು ಬೆಸೆದಿಹ ಅನುಬಂಧ. ಸಡಗರದಿಂದಲಿ ಲಾಲನೆ ಪಾಲನೆ, ಒಡಲನು ತುಂಬಿದ ಆನಂದ. ಸಡಗರದಿಂದಲಿ ಲಾಲನೆ ಪಾಲನೆ, ಒಡಲನು ತುಂಬಿದ ಆನಂದ. ಮಾತಿಗೂ ನಿಲುಕದ ಸುಮಧುರ ಭಾವವು ತಾಯಿ ಮಗುವಿನ ನಡುವಿನಲಿ. ಪ್ರೀತಿಯ ನೀತಿಯ ತುತ್ತನು ಉಣ್ಣುತ ಕಂದನು ಬೆಳೆಯುವ ಮಡಿಲಿನಲಿ.
ಪ್ರೀತಿಯ ನೀತಿಯ ತುತ್ತನು ಉಣ್ಣುತ್ತ ಕಂದನು ಬೆಳೆಯುವ ಮಡಿಲಿನಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮೊರೆ. ತಪ್ಪು ದಾರಿಯಲ್ಲಿ ನಡೆದಾಗ ಹೇಳುತ್ತಲಿದ್ದರು ಹಿರಿಯರು, ನಿನ್ನ ಕಾಯುವವರು ದೈವದೇವರು. ತಪ್ಪು ಒಪ್ಪನ್ನು ವಿಂಗಡಿಸಿ ಮತ್ತೊಮ್ಮೆ ಜೋಡಿಸಿ ಒಮ್ಮೆಲೆ ಜಾಡಿಸುವವರೇ ದೈವದೇವರು. ಉಂಡ ಮನೆಗೆ ದ್ರೋಹ ಬಗೆಯಬೇಡ, ಬಗೆದರೆ ನಿನ್ನ ಮನೆಗೆ ರೋಗ ಬರುವುದು ನೋಡ. ಬುದ್ಧಿ ಮಾತನ್ನು ಕೇಳದೆ ದ್ರೋಹ ಬಗೆದೇ ಬಿಟ್ಟನು, ಮನೆಯಲ್ಲಿದ್ದ ಕೂಸು ರೋಗಕ್ಕೆ ತುತ್ತಾಯಿತು. ಕೆಡುಕಾದ ಮೇಲೆ ದೇವರ ಮೊರೆ ಹೋದರೆ ಆದೀತೆ. ಹೆಂಗಳೆಯರ ಕೆಣಕಬೇಡ, ಕೆಟ್ಟ ನೋಟ ಎಂದಿಗೂ ಬೇಡ. ಕೆಣಕಿದರೆ ಮತ್ತೆ ಹರಿದು ಹೋಗುವೆ ನೋಡ. ಬುದ್ಧಿ ಮಾತನ್ನು ಕೇಳದೆ ಕೆಣಕಿಯೇ ಬಿಟ್ಟನು, ಮನಸ್ಸಿನ ನಂದಾದೀಪ ಆರಿ ಹೋಯಿತು. ಆರಿ ಹೋದ ಮೇಲೆ ದೇವರ ಮೊರೆ ಹೋದರೆ ಆದೀತೆ. ಅಸಹಾಯಕರಿಗೆ ಅವಮಾನ ಮಾಡಬೇಡ, ಅವಮಾನ ಮಾಡಿದರೆ ನಶಿಸಿ ಹೋಗುವೆ ನೋಡ. ಬುದ್ಧಿ ಮಾತನ್ನು ಕೇಳದೆ ಅಸಹಾಯಕರಿಗೆ ದರ್ಪವನ್ನೇ ಮಾಡಿದರು. ಅಪಹಾಸ್ಯ ಮನಸ್ಸಿಗೆ ಆಘಾತವಾಗಿ ಅಸಹಾಯಕತೆ ದೊರಕಿತು. ಅಸಹಾಯಕನಾದ ಮೇಲೆ ದೇವರ ಮೊರೆ ಹೋದರೆ ಆದೀತೆ. ಮಕ್ಕಳಿಲ್ಲದ ದಂಪತಿಗಳ ಹೊಟ್ಟೆ ಉರಿಸಬೇಡ, ಉರಿಸಿದರೆ ನಿನಗೆ ನಿನ್ನ ಮಕ್ಕಳು ದಕ್ಕುವುದಿಲ್ಲ ನೋಡ. ಬುದ್ಧಿ ಮಾತನ್ನು ಕೇಳದೆ ಹೊಟ್ಟೆ ಉರಿಸಿಯೇ ಬಿಟ್ಟನು. ವಯಸ್ಸಾದಂತೆ ಮಕ್ಕಳಿಗೆ ಭಾರವಾಗಿ ಆಶ್ರಮಕ್ಕೆ ನೂಕಿದರು. ಮಕ್ಕಳಿಗೆ ಭಾರವಾದ ಮೇಲೆ ದೇವರ ಮೊರೆ ಹೋದರೆ ಆದೀತೆ. ಧನ್ಯವಾದಗಳು. ಮುಂಜಾನೆಯ ಸೊಬಗಿನ ವೇಳೆಯಲ್ಲಿ ನೇಸರನು ಬಂದಿಹನು ಕೆಂಪು ರಂಗಿನಲ್ಲಿ, ಪುಳಕಗೊಂಡಿತು ಮನವು ನಿಸರ್ಗದ ನೋಟದಲ್ಲಿ. ಮುಂಜಾನೆಯ ಸೊಬಗಿನ ವೇಳೆಯಲ್ಲಿ ನೇಸರನು ಬಂದಿಹನು ಕೆಂಪು ರಂಗಿನಲ್ಲಿ, ಪುಳಕಗೊಂಡಿತು ಮನವು ನಿಸರ್ಗದ ನೋಟದಲ್ಲಿ. ಅರಳಿ ನಿಂತಿವೆ ಘಮಘಮಿಸುವ ಹೂಗಳು, ಮಧುರ ಜೇನ ಹೀರಲು ಬಂದಿವೆ ದುಂಬಿಗಳು. ತಂಪಾದ ತಂಗಾಳಿ ಮೈಸೋಕುತ್ತಿರಲು, ಖುಷಿಯಿಂದ ನರ್ತಿಸಿದೆ ಹಸಿರೆಳೆಗಳು. ಅರಳಿ ನಿಂತಿವೆ ಘಮಘಮಿಸುವ ಹೂಗಳು, ಮಧುರ ಜೇನ ಹೀರಲು ಬಂದಿವೆ ದುಂಬಿಗಳು. ತಂಪಾದ ತಂಗಾಳಿ ಮೈಸೋಕುತ್ತಿರಲು, ಖುಷಿಯಿಂದ ನರ್ತಿಸಿದೆ ಹಸಿರೆಲೆಗಳು. ಪದಗಳಲ್ಲಿ ವರ್ಣಿಸಲಾಗದು ಅಂತಹ ಚೆಲುವು, ಮನದ ನೋವ ಮರೆಯಲು ಅವ ನೀಡಿದ ವರವು. ಸವಿದು ಸಂತಸದಿಂದಿರುವ ಅನುದಿನವು, ಮುಂಜಾನೆಯ ಸೊಬಗು ನೀಡಲಿ ಹೊಸ ಚೇತನವು. ಪದಗಳಲ್ಲಿ ವರ್ಣಿಸಲಾಗದು ಅಂತಹ ಚೆಲುವು, ಮನದ ನೋವ ಮರೆಯಲು ಅವ ನೀಡಿದ ವರವು. ಸವಿದು ಸಂತಸದಿಂದಿರುವ ಅನುದಿನವು, ಮುಂಜಾನೆಯ ಸೊಬಗು ನೀಡಲಿ ಹೊಸ ಚೇತನವು. ಅವಕಾಶಕ್ಕಾಗಿ ಧನ್ಯವಾದಗಳು. ಕವನದ ಶೀರ್ಷಿಕೆ ವರ್ಣಭೇದ. ಬೆಳಕಿದ್ದರೂ ಕತ್ತಲಿನಲ್ಲಿದ್ದಂತೆ ಇದ್ದವರಿಗಷ್ಟೇ ಗೊತ್ತು, ಮಾತನಾಡದೆ ಇರುವುದರ ಹಿಂದಿನ ಪರಿ. ಬೆಳಕಿದ್ದರೂ ಕತ್ತಲಿನಲ್ಲಿದ್ದಂತೆ ಇದ್ದವರಿಗಷ್ಟೇ ಗೊತ್ತು, ಮಾತನಾಡದೆ ಇರುವುದರ ಹಿಂದಿನ ಪರಿ. ಮುಟ್ಟಿಸಿಕೊಳ್ಳದೆ ಜೊತೆಯಾಗಿರುವುದು ಅವರಿಗೆ ಅನಿವಾರ್ಯವಾಗಿತ್ತು, ಹಿಂದೂ ಧರ್ಮದೊಳಗಡೆ ಜಾತಿ ಎನ್ನುವ ಮಾರಿ. ಮುಟ್ಟಿಸಿಕೊಳ್ಳದೆ ಜೊತೆಯಾಗಿರುವುದು ಅವರಿಗೆ ಅನಿವಾರ್ಯವಾಗಿತ್ತು, ಹಿಂದೂ ಧರ್ಮದೊಳಗಡೆ ಜಾತಿ ಎನ್ನುವ ಮಾರಿ. ಪದಗಳಿಗೆ ಸಿಗದು ದಮನಿತರ ಕಣ್ಣೀರಿನ ವ್ಯತೆ, ತೆರೆಯ ಹಿಂದುಳಿಯುವಂತೆ ಯಾರು ನೀಡಿಹರು ಶಾಪವ. ಪದಗಳಿಗೆ ಸಿಗದು ದಮನಿತರ ಕಣ್ಣೀರಿನ ವ್ಯತೆ, ತೆರೆಯ ಹಿಂದುಳಿಯುವಂತೆ ಯಾರು ನೀಡಿಹರು ಶಾಪವ. ಇವರನ್ನು ಬೆಳೆಸಿರುವುದೊಂದೇ ಸ್ವಾಭಿಮಾನತೆ, ಹರಿಯುವ ನೆತ್ತರು ಕೆಂಪಾಗಿದ್ದರೂ ಕರುಣೆ ತೋರಲಿಲ್ಲ ಮಾನವ. ಇವರನ್ನು ಬೆಳೆಸಿರುವುದೊಂದೇ ಸ್ವಾಭಿಮಾನತೆ, ಹರಿಯುವ ನೆತ್ತರು ಕೆಂಪಾಗಿದ್ದರೂ ಕರುಣೆ ತೋರಲಿಲ್ಲ ಮಾನವ. ಕೀಳರಿಮೆ ಪಟ್ಟವನ್ನು ಹೊತ್ತುಕೊಂಡು ಆಳಾಗಿ ದುಡಿದವರು, ಅವರ ಹಸ್ತ ಕೆಸರಾಗದಿದ್ದರೆ ಹೀಯಾಳಿಸಿದವ ಬದುಕಿರುವನ. ಕೀಳರಿಮೆ ಪಟ್ಟವನ್ನು ಹೊತ್ತುಕೊಂಡು ಆಳಾಗಿ ದುಡಿದವರು, ಅವರ ಹಸ್ತ ಕೆಸರಾಗದಿದ್ದರೆ ಹೀಯಾಳಿಸಿದವ ಬದುಕಿರುವನ. ಜ್ಞಾನದ ದೀವಿಗೆಯಿಂದ ಹೊರ ಉಳಿದವರು ದಮನಿತರು, ಮೇಲ್ವರ್ಗ ಎನಿಸಿಕೊಂಡಾತನಿಗೆ ಅಕ್ಷರದ ಅರಿವಿಲ್ಲದಿದ್ದರೆ ಮಾತನಾಡಿರುವನ. ಜ್ಞಾನದ ದೀವಿಗೆಯಿಂದ ಹೊರ ಉಳಿದವರು ದಮನಿತರು, ಮೇಲ್ವರ್ಗ ಎನಿಸಿಕೊಂಡಾತನಿಗೆ ಅಕ್ಷರದ ಅರಿವಿಲ್ಲದಿದ್ದರೆ ಮಾತನಾಡಿರುವನ. ನೊಂದವರು ನಿನಗೆ ಹೊಡೆಯುವ ಪ್ರಯತ್ನ ಮಾಡುತ್ತಿದ್ದರೆ ನಿನಗೆ ಅವರಂತೆ ನೋವಿನಿಂದ ಬದುಕು ನಡೆಸಲು ಸಾಧ್ಯವಿತ್ತ.
ನೊಂದವರು ನಿನಗೆ ಹೊಡೆಯುವ ಪ್ರಯತ್ನ ಮಾಡುತ್ತಿದ್ದರೆ ನಿನಗೆ ಅವರಂತೆ ನೋವಿನಿಂದ ಬದುಕು ನಡೆಸಲು ಸಾಧ್ಯವಿತ್ತ. ಅಂಬೇಡ್ಕರರಂತೆ ತಪ್ಪಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ದರೆ ನಿನಗೆ ತೋಚಿದಂತೆ ಹಿಂಸೆ ಕೊಡಲು ಸಾಧ್ಯವಾಗುತ್ತಿತ್ತ. ಅಂಬೇಡ್ಕರರಂತೆ ತಪ್ಪಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ದರೆ ನಿನಗೆ ತೋಚಿದಂತೆ ಹಿಂಸೆ ಕೊಡಲು ಸಾಧ್ಯವಾಗುತ್ತಿತ್ತ. ಸ್ವಾತಂತ್ರ್ಯ ಸಿಕ್ಕಿ ವರ್ಷಗಳು ಕಳೆದರೂ ತಾರತಮ್ಯ ಹೋಗಿಲ್ಲ. ಕೂಡು ಕುಟುಂಬವೆಂಬಂತೆ ಭಾವನೆಯಿಂದ ಕಾಣಬೇಕು. ಸ್ವಾತಂತ್ರ್ಯ ಸಿಕ್ಕಿ ವರ್ಷಗಳು ಕಳೆದರೂ ತಾರತಮ್ಯ ಹೋಗಿಲ್ಲ. ಕೂಡು ಕುಟುಂಬವೆಂಬಂತೆ ಭಾವನೆಯಿಂದ ಕಾಣಬೇಕು. ನಾವು ಎನ್ನುವ ಭಾವನೆಯಿಂದ ಇರುವುದಲ್ಲ, ತನ್ನಿಂದ ತಾನು ಎಂದು ಬದಲಾವಣೆ ತರಬೇಕು. ನಾವು ಎನ್ನುವ ಭಾವನೆಯಿಂದ ಇರುವುದಲ್ಲ, ತನ್ನಿಂದ ತಾನು ಎಂದು ಬದಲಾವಣೆ ತರಬೇಕು. ಅವಕಾಶಕ್ಕಾಗಿ ಧನ್ಯವಾದಗಳು. ಶೀರ್ಷಿಕೆ ನಂಬಿಕೆ. ಭೇಟಿಯಾದ ಮೊದಲ ದಿನದಿಂದ ಕೊನೆಯುಸಿರಿನವರೆಗೂ ಇರುವುದು ನಮ್ಮ ಪ್ರೀತಿಯ ಗಳಿಕೆ. ಮನದೊಳಗಿನ ಗೊಂದಲಕ್ಕೆಂದು ಕೊನೆಯಿಲ್ಲ ಎಂಬುದು ಎಲ್ಲರ ವಾಡಿಕೆ. ಅಜ್ಞಾನದ ಅಂಧಕಾರದಲ್ಲಿ ಕೂತ ವ್ಯಕ್ತಿಗೆ ಜ್ಞಾನ ಭಂಡಾರ ಹೊತ್ತ ನೀನೇ ದೇವರ ಕಾಣಿಕೆ. ಹೆಜ್ಜೆ ಹೆಜ್ಜೆಗೆ ಬರುವ ಸಂಕಷ್ಟ ಪರಿಹಾರಕ್ಕೆ ಯಾರಿದ್ದಾರೆಂದು ಹಿಂತಿರುಗಿ ನೋಡಿದಾಗ ನಿನ್ನೀ ಭರವಸೆಯ ಛಾಯೆಯನ್ನು ನಾ ಕಾಣಬಲ್ಲೆನು. ಪ್ರತಿ ಬಾರಿಯೂ ಧೈರ್ಯದ ರಥವೇರಿ ನಿನ್ನ ಹೆಸರೇ ನನ್ನ ಶ್ರೀರಕ್ಷೆಯಾಗಿರಬಹುದು. ನೀ ಜೊತೆಗಿರುವೆ ಎಂಬುದೇ ನನ್ನ ಆತ್ಮಧೈರ್ಯ. ನನ್ನ ಪಾಲಿನ ಕೊನೆಯ ಭರವಸೆಯೇ ನೀ. ಕೊನೆಯುಸಿರವರೆಗೂ ಮಾಡದಿರೆನು ಎಂದಿಗೂ ನಾನಿನಗೆ ಅಪನಂಬಿಕೆ, ಎಂದಿಗೂ ನಾನಿನಗೆ ಅಪನಂಬಿಕೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಬಣ್ಣಿಸಲಸದಳ. ಮಳೆಯಲ್ಲಿ ತೋಯ್ದು ನಿಂದಾಗ ಓಡೋಡಿ ಬಂದು ಅಮ್ಮನು ಗದರಿಸುವ ರೀತಿ, ಕಾಳಜಿಯಲ್ಲಿ ಕಾಣುವ ಅವಳ ಕಣ್ಣಂಚಲ್ಲಿ ನೀರ ಹನಿ ಜೊತೆಗೊಂದು ಅಪ್ಪುಗೆಯ ಪ್ರೀತಿ, ಕಾಯಿಲೆ ಬಂದರೆ ಏನು ಮಾಡಲೆಂಬ ಚಿಂತೆಯೊಳು ಮುಳುಗೇಳಿ ಅವಳು ತೋರುವ ಕಾಳಜಿ, ನೆಂಟರು ಬಂದರೆ ಅಮ್ಮನ ಸೆರಗಲಿ ಅವಿತು ಪಿಳಿಪಿಳಿ ಕಣ್ಣು ಬಿಟ್ಟು ನಿಂತ ದಿನಗಳು, ಶೀತ ಬಂದಾಗ ಸೆರಗ ತುದಿಯೊಳು ಒರೆಸುವ ನಾವು ಆ ನೆನಪುಗಳು, ಸಿಹಿ ಸಿಹಿ ನೆನಪಿನ ಗುಚ್ಛವೇ ಬಾಲ್ಯದ ರಸ ನಿಮಿಷಗಳು. ಅಪ್ಪನ ಗದರಿಕೆಯಲ್ಲಿ ಗುಮ್ಮೆಂದು ಬೇಸರದಿ ಕುಳ್ಳಿರಲು ಅಮ್ಮನು ಹಣೆಗೊಂದು ಮುತ್ತಿಟ್ಟು ಸಂತೈಸುವ ರೀತಿ ಮರೆಯುವುದುಂಟೆ, ಕಾಗದದ ದೋಣಿಯನ್ನು ಮಾಡಿ ಅಣ್ಣನ ಜೊತೆ ಸಂಭ್ರಮಿಸಿದ ದಿನಗಳು, ಬಣ್ಣಿಸಲಸದಳವು ನನ್ನೀ ಬಾಲ್ಯದ ನೆನಪುಗಳು ಸವಿ ನೆನಪುಗಳು, ಬಣ್ಣಿಸಲಸದಳವು ನನ್ನೀ ಬಾಲ್ಯದ ನೆನಪುಗಳು ಸವಿ ನೆನಪುಗಳು. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮರಳಿ ಸಿಗುವುದೇ. ಬಾಲ್ಯದ ನೆನಪದುವೆ ಅಚ್ಚರಿಗಳ ಬುತ್ತಿ, ಮುಗ್ಧ ಮನಸ್ಸಿನ ಹಲವು ಭಾವಗಳ ಭಿತ್ತಿ, ಪದಗಳಿಗೆ ನಿಲುಕದ ಆಟಗಳ ಸುಗ್ಗಿ, ಕುಣಿದಿದೆ ಮನ ಹರುಷದಲ್ಲಿ ಹಿಗ್ಗಿ. ಅಪ್ಪ ಕೊಡಿಸಿದ ಆಟಿಕೆಯ ಕಾರು ನನಗದೆ ಆಗ ಸಂಭ್ರಮದ ತೇರು, ಬೀದಿ ಬದಿಗಳಲ್ಲಿ ನಮ್ಮದೇ ಕಾರುಬಾರು, ಮನದ ಪುಸ್ತಕದಲ್ಲಿ ನೆನಪುಗಳು ನೂರಾರು. ಒಲವಿನಂಗಳದಲ್ಲಿ ಗೆಳೆಯರ ಸಾಂಗತ್ಯ, ಮನದಾಳದಲ್ಲಿ ಪ್ರೀತಿಯ ಲಾಲಿತ್ಯ, ಬಣ್ಣದ ಲೋಕದಲ್ಲಿ ಆಟಿಕೆಗಳದೇ ಅಧಿಪತ್ಯ, ಇದುವೇ ನೋಡಿ ಬಾಲ್ಯದ ಸಂಭ್ರಮದ ಔಚಿತ್ಯ. ದಣಿದಷ್ಟು ಆಟ ಜೊತೆಗೆ ಜೀವನ ಪಾಠ, ಬಡತನದ ನೋವು ಮರೆಯಿಸಿತು ಗೆಲುವು, ಕಳೆದು ಹೋಯಿತು ಬಾಲ್ಯ ಎಡರು ತೊಡರುಗಳ ಮೆಟ್ಟಿ, ಮರಳಿ ಸಿಗುವುದೇ ಮತ್ತೆ ಹೊಸ ಕನಸುಗಳ ಕಟ್ಟಿ, ಮರಳಿ ಸಿಗುವುದೇ ಮತ್ತೆ ಹೊಸ ಕನಸುಗಳ ಕಟ್ಟಿ. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ನಗು ನಗುತ್ತ ಬೆಳಗುವ ನೇಸರನಂತೆ. ಮುಂಜಾನೆಯಲ್ಲಿ ಸ್ವಚ್ಛಂದದಿ ಹರಡುವ ರವಿ ಕಿರಣದಂತೆ, ಸಂತಸದಿ ಇಂಪಾಗಿ ಹಾಡುವ ಚಿಲಿಪಿಲಿ ಹಕ್ಕಿ ಪಕ್ಷಿಗಳಂತೆ, ಹಚ್ಚ ಹಸಿರಲಿ ಪಳಪಳಿಸುವ ಮಂಜಿನ ಹನಿ ಹನಿಗಳಂತೆ, ಅರಳಿ ನಿಂತ ವನಸುಮಗಳ ನವಚೈತನ್ಯ ಸೌರಭದಂತೆ, ಸಕಲ ಐಶ್ವರ್ಯ ಸಿರಿಯ ಹಸನ್ಮುಖಿ ಪ್ರಕೃತಿಯಂತೆ, ಬದುಕಲ್ಲಿ ಕಲಿಯಬೇಕಿದೆ ನಗುವೆಂಬ ಅಲೆಯಂತೆ.
ಪರರ ಟೀಕೆಗಳಿಗೆ ನೀನೇಕೆ ಅಳುವೆ ಹೇಡಿಗಳಂತೆ, ನೋಯಿಸಿ ಹಿಂಸಿಸುವವರ ಮುಂದೆ ನಗುತ್ತಿರುವಂತೆ. ಮಾನವೀಯತೆ ಅರಿತು ಬಾಳಿ ವ್ಯಕ್ತಿತ್ವಕ್ಕೆ ಬೆಲೆಯಂತೆ, ಕತ್ತಲಾದ ಮೇಲೆ ಬೆಳಕು ಆಗಲೇಬೇಕಂತೆ. ಸಿಹಿ ಕಹಿಗಳು ಜೀವನದ ಎರಡು ಬಂಧಗಳಂತೆ, ಕಷ್ಟ ಕಳೆದು ಸುಖದ ಮುಗುಳು ನಗೆ ತೋರುವಂತೆ. ನೋವು ನಲಿವುಗಳೆರಡು ಬಾಳ ಗುಟ್ಟುಗಳಂತೆ, ಸೋಲು ಮರೆಸಿ ಗೆಲುವಿನ ವಿಜಯದ ಕಹಳೆ ಊದುವಂತೆ. ಭರವಸೆಯ ಬೆಳಕೊಂದು ಚಿಗುರೊಡೆಯುವಂತೆ, ನಗು ನಗುತ್ತ ಬೆಳಗುನಿ ನೇಸರನಂತೆ. ನಗು ನಗುತ್ತ ಬೆಳಗುನಿ ನೇಸರನಂತೆ. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಜನನಿ. ನವಮಾಸ ಗರ್ಭದಲ್ಲಿ ಹೊತ್ತು ಕಷ್ಟ ನೋವುಗಳನ್ನು ನುಂಗಿ ಅತ್ತು. ನವಮಾಸ ಗರ್ಭದಲ್ಲಿ ಹೊತ್ತು ಕಷ್ಟ ನೋವುಗಳನ್ನು ನುಂಗಿ ಅತ್ತು. ಜಗದ ಬೆಳಕನ್ನು ತೋರಿಸಿದಲು ಹೆತ್ತು, ಜಗದ ಬೆಳಕನ್ನು ತೋರಿಸಿದಲು ಹೆತ್ತು, ಇಷ್ಟಪಟ್ಟು ಮುದ್ದಾಗಿ ಸಾಕುವಲು ಜನನಿ. ಪವಿತ್ರ ರಕ್ತದ ಎದೆಹಾಲು ಉಣಿಸಿ, ವಿದ್ಯೆ ವಿವೇಕ ಬುದ್ಧಿ ಸಂಸ್ಕಾರ ಕಳಿಸಿ. ಪವಿತ್ರ ರಕ್ತದ ಎದೆಹಾಲು ಉಣಿಸಿ, ವಿದ್ಯೆ ವಿವೇಕ ಬುದ್ಧಿ ಸಂಸ್ಕಾರ ಕಲಿಸಿ, ನಿಷ್ಠಾವಂತ ಪ್ರಜ್ಞಾವಂತರಾಗಿ ಬೆಳೆಸಿ, ಮಕ್ಕಳನ್ನು ಆಸೆ ಕನಸುಗಳನ್ನು ಕಾಣುವಲು ಜನನಿ. ಹೆತ್ತ ತಾಯಿಗೆ ಎಷ್ಟೇ ಮಕ್ಕಳಿದ್ದರೂ ಭಾರವಾಗದು, ಹೆತ್ತ ತಾಯಿಗೆ ಎಷ್ಟೇ ಮಕ್ಕಳಿದ್ದರೂ ಭಾರವಾಗದು. ಆ ತಾಯಿ ಋಣ ಏಳೇಳು ಜನ್ಮದಲ್ಲೂ ತೀರಿಸಲಾಗದು. ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಅರ್ಥ. ಮೌನಕ್ಕೆ ಸಾವಿರ ಅರ್ಥವೆಂದರವರು, ಆದರೆ ಮೌನ ಹುಟ್ಟುವುದು ಹೇಳಲೇನೂ ಇಲ್ಲ ಎಂದಾಗ ಎಂದರಿಯಲಿಲ್ಲ ಅವರು. ಮೌನಕ್ಕೆ ಸಾವಿರ ಅರ್ಥವೆಂದರವರು, ಆದರೆ ಮೌನ ಹುಟ್ಟುವುದು ಹೇಳಲೇನೂ ಇಲ್ಲ ಅಂದಾಗ ಎಂದರಿಯಲಿಲ್ಲ ಅವರು. ಹೌದು, ಸಾವಿರ ಅರ್ಥ. ಖಾಲಿಯೊಳಗಿನ ಗಾಳಿಯ ಬಣ್ಣ ಹುಡುಕಲಾದೀತೆ? ಉತ್ತರವಿಲ್ಲ. ಖಾಲಿಯೊಳಗಿನ ಗಾಳಿಯ ಬಣ್ಣ ಹುಡುಕಲಾದೀತೆ? ಉತ್ತರವಿಲ್ಲ. ಪುಟ ಮಗುಚಿದಂತೆ 100 ಭಾಷೆಯ 101 ಕವನಗಳು, ಪುಟ ಮಗುಚಿದಂತೆ 100 ಭಾಷೆಯ 101 ಕವನಗಳು, ಅರ್ಥ ಒಂದೇ ಎಂದರಿಯಲಿಲ್ಲ ಅವರು. ಮತ್ತೆ ಮೌನಕ್ಕೆ ಸಾವಿರ ಅರ್ಥವೆಂದರು, ನಿಟ್ಟುಸಿರು ಸುರುಳಿ ಕಟ್ಟಿತು. ಮೌನವನ್ನವರು ಖಾಲಿ ಅಲೌಕಿಕ ನಿಗೂಢ ಎಂದೆಲ್ಲ ಕರೆದರು. ಮೌನವನ್ನವರು ಖಾಲಿ ಅಲೌಕಿಕ ನಿಗೂಢ ಎಂದೆಲ್ಲ ಕರೆದರು. ಅರೆ, ಮೌನಕ್ಕೂ ಹೆಸರಿಡುವ ಬಗೆಯೇ? ಉರಿಬೆಂಕಿ ಹುಟ್ಟುವುದು ಕಟ್ಟಿಗೆಯಿಂದಲ್ಲವಲ್ಲ, ಅದು ಸುಡುವವರ ಕೈಯಿಂದ ಹುಟ್ಟುವುದು. ಉರಿಬೆಂಕಿ ಹುಟ್ಟುವುದು ಕಟ್ಟಿಗೆಯಿಂದಲ್ಲವಲ್ಲ, ಅದು ಸುಡುವವರ ಕೈಯಿಂದ ಹುಟ್ಟುವುದು. ಹೀಗೆ ಏನೇನೋ ಕನವರಿಕೆಗಳು. ಅಯ್ಯೋ, ಮಾತಿಲ್ಲದೆ ಬುದ್ಧಿ ಮಗುಚಿದೆ. ಬಾಯ್ದೆರೆಯೋಣವೆಂದು ತುಟಿ ಬಿರಿಯುವಷ್ಟರಲ್ಲಿ ಮತ್ತೆ ಮೌನಕ್ಕೆ ಸಾವಿರ ಅರ್ಥ ಎಂದರು. ಮತ್ತೆ ಮೌನಕ್ಕೆ ಸಾವಿರ ಅರ್ಥವೆಂದರು. ನಿಟ್ಟುಸಿರು ಸುರುಳಿ ಕಟ್ಟಿತು, ಶೂನ್ಯ ಗಹಗಹಿಸಿ ನಕ್ಕಿತು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಜೀವನಾಡಿ. ನಿನ್ನೆದುರು ನಾನೊಂದು ಸಣ್ಣ ಮಗುವು, ನಿನ್ನೊಳಗೆ ನಾ ಬೆರೆತ ಆ ಮಧುರ ಕ್ಷಣವು. ನಿನ್ನೆದುರು ನಾನೊಂದು ಸಣ್ಣ ಮಗುವು, ನಿನ್ನೊಳಗೆ ನಾ ಬೆರೆತ ಆ ಮಧುರ ಕ್ಷಣವು. ನಗುವೊಂದ ಕಲಿಸಿದೆ, ನೆರಳಾಗಿ ಹರಸಿದೆ, ನುಡಿನಮನ ಸಾಕೆ ನಿನ್ನ ಮೇರುಗುಣಕ್ಕೆ. ನಗುವೊಂದ ಕಲಿಸಿದೆ, ನೆರಳಾಗಿ ಹರಸಿದೆ, ನುಡಿನಮನ ಸಾಕೆ ನಿನ್ನ ಮೇರುಗುಣಕ್ಕೆ. ಮೊಗವ ನೋಡಿ ಮುಗುಳ್ ನಗುವ ಮುನ್ನ, ಎದೆಯ ಬಾಂದಳಕ್ಕೆ ಜೀವನಾಡಿಯಾದೆ. ಮೊಗವ ನೋಡಿ ಮುಗುಳ್ ನಗುವ ಮುನ್ನ, ಎದೆಯ ಬಾಂದಳಕ್ಕೆ ಜೀವನಾಡಿಯಾದೆ. ಸುಖವೆಂದರದುವೇ ಅಂತರಂಗದೊಡನಾಟ, ಬಿಡಿಸಿ ಹೇಳದೆಯೇ ವಿಧಿಯ ಬರೆದೆ. ಕಷ್ಟ ನಷ್ಟಗಳಿರೆ ಜಾಣ್ಮೆಯಲದ ನರಿಯುತ, ಇಷ್ಟದ ಹಾದಿಯಲ್ಲಿ ಮುನ್ನಡೆಸಿದೆ. ಹುಸಿ ಮುನಿಸುಗಳಿರೆ ಮುದ್ದಾಡಿ ಸಲಹುತ, ಅಗಾಧ ಪ್ರೀತಿಯಲ್ಲಿ ಸಂತೈಸಿದೆ. ಹಮ್ಮು ಬಿಮ್ಮುಗಳಿರದ ನೇರ ನಡವಳಿಕೆ, ಸನಿಹವಾಗಿ ಬಿಡದೆ ತೆರೆದ ಮನಕ್ಕೆ. ಹಮ್ಮು ಬಿಮ್ಮುಗಳಿರದ ನೇರ ನಡವಳಿಕೆ, ಸನಿಹವಾಗಿ ಬಿಡದೆ ತೆರೆದ ಮನಕ್ಕೆ. ಸಖನಾಗಿ ನಲ್ಬಯಕೆಯವನಾಗಿ ನೀನಿರೆ, ಮತ್ಯಾರ ಮೆಲು ಮಾತು ಬೇಕಿಲ್ಲ ನನಗೆ.
ಸಖನಾಗಿ ಬಯಕೆಯವನಾಗಿ ನೀನಿರೆ, ಮತ್ಯಾರ ಮೇಲೂ ಮಾತು ಬೇಕಿಲ್ಲ ನನಗೆ. ಹೆಜ್ಜೆ ಹೆಜ್ಜೆಗೂ ಧೈರ್ಯವನ್ನು ತುಂಬುತ್ತಾ ಪ್ರಜ್ವಲಿಸಿದೆ ಬಾಳ ಹಾದಿಯ ಬೆಳಕಾಗಿ. ಹೆಜ್ಜೆ ಹೆಜ್ಜೆಗೂ ಧೈರ್ಯವನ್ನು ತುಂಬುತ್ತಾ ಪ್ರಜ್ವಲಿಸಿದೆ ಬಾಳ ಹಾದಿಯ ಬೆಳಕಾಗಿ. ಲಜ್ಜೆಯನ್ನು ಬಿಟ್ಟರುಹಿದೆ ನಿಂದು ನಿನ್ನ ಪ್ರಿಯೆಯಾಗಿ ಅಲ್ಲ ನಲ್ಮೆಯ ಸಖಿಯಾಗಿ. ಲಜ್ಜೆಯನ್ನು ಬಿಟ್ಟರುಹಿದೆ ನಿಂದು ನಿನ್ನ ಪ್ರಿಯೆಯಾಗಿ ಅಲ್ಲ ನಲ್ಮೆಯ ಸಖಿಯಾಗಿ. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಹಾರಲು ಕಲಿತ ಹಕ್ಕಿ. ರೆಕ್ಕೆ ಬಲಿತ ಮೇಲೆ ಹಾರಿ ಹೋಗುವ ತವಕ, ರೆಕ್ಕೆ ಬಲಿತ ಮೇಲೆ ಹಾರಿ ಹೋಗುವ ತವಕ, ಅನಂತಾಕಾಶದ ಅಂತ್ಯ ಹುಡುಕುವ ಪುಳಕ. ಸಂಸಾರ ಸಾಗರದ ಭವಬಂಧನಗಳಿಂದ, ಸಂಸಾರ ಸಾಗರದ ಭವಬಂಧನಗಳಿಂದ ಮುಕ್ತಿ ದೊರೆಯುವುದು ಎಂಬ ಕಲ್ಪನೆಯಿಂದ. ದೂರ ದಿಗಂತದ ಕಡೆಗೆ ದೃಷ್ಟಿ ನೆಟ್ಟಿತು ನೋಡಿ, ವ್ಯಕ್ತ ಅವ್ಯಕ್ತ ಕನಸುಗಳ ಭಾವ ಮೂಡಿ. ದೂರ ದಿಗಂತದ ಕಡೆಗೆ ದೃಷ್ಟಿ ನೆಟ್ಟಿತು ನೋಡಿ, ವ್ಯಕ್ತ ಅವ್ಯಕ್ತ ಕನಸುಗಳ ಭಾವ ಮೂಡಿ. ಪರಿಧಿಯ ಒಳಗಿಂದ ಮುಕ್ತಿ ದೊರಕಿತು ಹೆನಗೆ, ಪರಿಧಿಯ ಒಳಗಿಂದ ಮುಕ್ತಿ ದೊರಕಿತು ಹೆನಗೆ. ಸಾಗಬಹುದು ಇನ್ನು ನನ್ನ ಸ್ವಾತಂತ್ರ್ಯದ ಕಡೆಗೆ, ಸಾಗಬಹುದು ಇನ್ನು ನನ್ನ ಸ್ವಾತಂತ್ರ್ಯದ ಕಡೆಗೆ. ರೆಕ್ಕೆ ಮೂಡಿದಾಗ ಕಂಡ ಕನಸುಗಳ ಸಾಗರ, ರೆಕ್ಕೆ ಮೂಡಿದಾಗ ಕಂಡ ಕನಸುಗಳ ಸಾಗರ, ಮನದ ಭಾವನೆಗಳ ವ್ಯಕ್ತಪಡಿಸುವ ಸಡಗರ. ಸಾಗುವ ದಾರಿಯೊಳಗೆ ಪಡಬೇಕು ಭಯಭೀತಿ, ಸಾಗುವ ದಾರಿಯೊಳಗೆ ಪಡಬೇಕು ಭಯಭೀತಿ, ಹುಡುಕಬೇಕಿದೆ ಎಲ್ಲರೊಂದಿಗೆ ಒಂದು ಪ್ರೀತಿ. ಧನ್ಯವಾದಗಳು. ಶೀರ್ಷಿಕೆ ಕನ್ನಡಾಂಬೆಯ ಸೊಬಗು. ಕನ್ನಡವಿದು ಕಂಪು ಕಸ್ತೂರಿ, ವರ್ಣಿಸಲ ಸಾಧ್ಯ ಹಿರಿಮೆಯ ಸಿರಿ. ಕನ್ನಡಾಂಬೆಯ ಸೊಗಡು ಎಲ್ಲೆಡೆ ಬೀರಿ, ನಾಡಾಗಿಹುದು ವೈಭವದಿ ಅಂಬಾರಿ. ಹೆಜ್ಜೆನ ಸಿಹಿಯು ಕನ್ನಡ ನುಡಿ, ನಾಲಗೆಯಾಯಿತು ಪಾವನ ಕನ್ನಡ ಮಾತಾಡಿ. ಕನ್ನಡ ಅಕ್ಷರಗಳು ಮಾಡಿಯಾವು ಮೋಡಿ, ಈ ನಾಡಲ್ಲೇ ಸ್ವರ್ಗವಾದೀತು ಬಾಳಬಂಡಿ. ಕನ್ನಡಾಂಬೆಯ ಕುಡಿಗಳ ಮನ ಹೂವ, ಕನ್ನಡಿಗರೆಂಬುದೇ ಹೆಮ್ಮೆಯ ಭಾವ. ತಾಯ್ನಾಡಿಗಾಗಿ ಕೊಡಲು ಸಿದ್ಧ ಜೀವ, ಈ ಪುಣ್ಯ ನೆಲದಿ ಬಿಡಬೇಕು ಪ್ರಾಣವ. ಕಲೆ ಸಂಸ್ಕೃತಿಯ ನಾಡಿದು ಕರುನಾಡು, ಪಚ್ಚೆ ವನಸಿರಿಯ ಸ್ವಚ್ಛಂದ ಗೂಡು. ಸಹಸ್ರಾರು ಸಾಧಕರು ಬಾಳಿದ ಬೀಡು, ಮೊಳಗಲಿ ಎಲ್ಲೆಡೆ ಕನ್ನಡಮ್ಮನ ಸೊಬಗ ಹಾಡು. ಕನ್ನಡ ನೆಲದ ಕೀರ್ತಿ ಬೆಳಗಲಿ ಬಾನೆತ್ತರ, ತಾಯ್ನಾಡೆ ಉಸಿರಾಗಿರಲಿ ನಿರಂತರ. ಕನ್ನಡ ದೇವಿಯ ವೈಭವ ಗರಿಮೆ ಅಪಾರ, ಉಳಿಸಿ ಬೆಳೆಸೋಣ ಕನ್ನಡತನದ ಕಸ್ತೂರಿ ಸಾರ. ಕನ್ನಡತನದ ಕಸ್ತೂರಿ ಸಾರ. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಅಮ್ಮ. ಹೆತ್ತು ಹೊತ್ತು ಸಾಕಿ ಸಲಹಿದ ಜನ್ಮದಾತೆಗೆ ನಮೋ ನಮೋ. ನವಮಾಸವು ಗರ್ಭದಿ ತುಂಬಿದ ಮಾತೃಶ್ರೀಗೆ ನಮೋ ನಮೋ. ಎಂದಿಗೂ ಕುಂದದೆ ಮಕ್ಕಳ ಹಡೆದ ಸಾಹಸವಂತೆಗೆ ನಮೋ ನಮೋ. ಹಗಲು ರಾತ್ರಿ ನಿದ್ರೆಯ ಬಿಟ್ಟು ಸಾಕಿದ ಜನನಿಗೆ ನಮೋ ನಮೋ. ಮಕ್ಕಳ ಲಾಲನೆ ಪಾಲನೆ ಮಾಡಿದ ತ್ಯಾಗ ಜೀವಿಗೆ ನಮೋ ನಮೋ. ವಿದ್ಯೆಯ ಕಲಿಸಿ ಮೊದಲ ಗುರುವೆನಿಸಿದ ಹೆತ್ತ ತಾಯಿಗೆ ನಮೋ ನಮೋ. ಹೆತ್ತು ಹೊತ್ತು ಸಾಕಿ ಸಲಹಿದ ಜನ್ಮದಾತೆಗೆ ನಮೋ ನಮೋ. ನವಮಾಸವು ಗರ್ಭದಿ ತುಂಬಿದ ಮಾತೃಶ್ರೀಗೆ ನಮೋ ನಮೋ. ಕಷ್ಟವೋ ಸುಖವೋ ಅನುದಿನ ಸಲಹಿದ ನಮ್ಮಮ್ಮನಿಗೆ ನಮೋ ನಮೋ. ಎಡರು ತೊಡರುಗಳ ಎದುರಿಸಿ ನಿಂತ ಧೈರ್ಯವಂತೆಗೆ ನಮೋ ನಮೋ. ಹಿಗ್ಗದೆ ಕುಗ್ಗದೆ ಅನ್ನವನ್ನುಣಿಸಿದ ಅನ್ನಪೂರ್ಣೆಗೆ ನಮೋ ನಮೋ. ಗುಡಿಸಲಾಗಲಿ ಅರಮನೆಯಾಗಲಿ ಸೇವೆಗೈದ ತಾಯಿ ಶಾರದೆಗೆ ನಮೋ ನಮೋ. ಹೆತ್ತು ಹೊತ್ತು ಸಾಕಿ ಸಲಹಿದ ಜನ್ಮದಾತೆಗೆ ನಮೋ ನಮೋ. ನವಮಾಸವು ಗರ್ಭದಿ ತುಂಬಿದ ಮಾತೃಶ್ರೀಗೆ ನಮೋ ನಮೋ. ಮಾತೃಶ್ರೀಗೆ ನಮೋ ನಮೋ. ಮಾತೃಶ್ರೀಗೆ ನಮೋ ನಮೋ. ಅವಕಾಶಕ್ಕಾಗಿ ಧನ್ಯವಾದಗಳು.
ನನ್ನ ಕವನದ ಶೀರ್ಷಿಕೆ ದಶಪ್ರಣತಿಯ ಬೆಳಕು. ಕಣ್ಣೀರು ಬರುವುದಿಲ್ಲವೆಂದು ತಿಳಿದಿದ್ದರೆ ಅಂತಹ ಮೂಢರು ಬೇರಾರಿಲ್ಲ. ಬೆಳಗಿನ ಉದಯದ ಹಾದಿಯನ್ನು ಒಮ್ಮೆ ಅವಲೋಕಿಸಿ ದಿಟ್ಟ ನೋಟದ ಸರದಾರರೆಂದು ಗೊತ್ತು ಬಿಡಿ. ದಿಟ್ಟಿಸುವ ದಿಟ್ಟಿಗೆ ಆ ನೆನಪಾಗಲ್ಲ ನೋಡಿ. ಆ ನೆಟ್ಟ ನೋಟಕ್ಕೆ ಕಂಗಳು ಪುಳಕಿತ. ಭಾವನೆಗಳ ಮೇಲೋಗರ ಹಂಚಿ ತಿಂದಷ್ಟೇ ಸವಿಯಾಗುವನು ನೇಸರ. ಒಕ್ಕೊರಲ ಕೂಗಿಗೆಲ್ಲ ಯಾರೂ ಓಗೊಡಬೇಕಿಲ್ಲ. ನಿತ್ಯ ಶಿಖರವೇರುವ ಔದಾರ್ಯಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ. ನೇಸರನೊಳಗೆ ಈ ಜಗತ್ತು ಅಡಗಿದೆ ಎಂಬ ಪುಟ್ಟ ವಾಕ್ಯಕ್ಕೆ ಅನುಭವಗಳ ಅಗತ್ಯವಿಲ್ಲ. ಕವನಕ್ಕೆ ಅದರದೇ ಆದ ಹಾದಿ. ನೇಸರನ ದಾರಿಯಷ್ಟೇ ಸುಸ್ಪಷ್ಟ, ನಿಖರ, ಮನೋಹರ. ಆ ಹಾದಿಗೆ ಯಾರೂ ಏನನ್ನೂ ಗುರುತಿಡಬೇಕಾಗಿಲ್ಲ. ಕವನಗಳ ಧಾರೆಗೆ ಭಾವನೆಗಳ ಸಮರದ ಜೋಕಾಲಿ. ನಾ ಬರಲೆ ಸೇರಲೆ ಎಂಬ ಕುತೂಹಲದ ಬಳ್ಳಿ ತೊಡರಿದಾಗಲೂ ಆಧಾರಕ್ಕೆ ಬೇಕಲ್ಲ. ನೇಸರ ಮೂಡುವ ಸಮಯ ತನ್ನೊಲವಿನ ಬಳ್ಳಿ ಮಿಂಚಲು ಹೊಳೆಯಲು ಆನಂದಿಸಲು ಎಲ್ಲಕ್ಕೂ ಸಾಧಿಸುವ ಛಲ ಬೇಕು. ಮನದ ಗುಡಿಯಲ್ಲಿ ದಶಾವತಾರದ ದಶ ನಮಸ್ಕಾರಗಳಂತೆ ನೇಸರನ ಬೆಳಕು ದಶ ಪ್ರಣತಿಗೆ ಸಾಕ್ಷಿಯಾಗಲಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಅನುಭವ. ರವಿಯು ಮುಳುಗಿ ಚಂದಿರನ ಆಗಮನ, ಬೆಳಕ ಸರಿಸಿ ಕತ್ತಲಿನ ಆ ಸಂಚಲನ, ಗಗನ ಮಾತೆಗಿದು ಅನುಭವದ ರಸಮಿಲನ, ಮೈಯೆಲ್ಲ ಪುಳಕಿಸುವ ಮಿನುಗು ತಾರೆಯ ಕಂಪನ. ಸುತ್ತೆಲ್ಲ ಮೋಡಗಳ ಅಳೆಯಲಿ ಕಾರ್ಮೋಡಗಳ ಸಮ್ಮಿಲನ. ಬಲ್ಲವರಾರು ಇದರ ಅನುಭವ, ಕಣ್ಣಂಚಿಗೆ ಇದೆ ರೋಮಾಂಚನ. ಕತ್ತಲ ನೋಟದೊಳು ನಕ್ಷತ್ರಗಳ ಕಂಪು, ಭುವಿಯೇ ನಾಚಿ ನೀರಾಗುವಂತಿದೆ, ಒಡಲ ಸ್ಪರ್ಶಿಸಿದ ಚಂದಿರನ ಚಿತ್ತಾರ. ಕಣ್ಣು ಕುಕ್ಕುವ ನೋಟವ ಬೀರಿದೆ, ನೀನಿರೆ ಕನಸಲು ನಿದ್ದೆಗೆಡಿಸುವ ರೀತಿ. ಕನಸಿಗೆ ರೆಕ್ಕೆ ಕಟ್ಟಿ ಹಾರುವುದೇ ಸ್ಫೂರ್ತಿ, ಮನದೊಳಗಿರುವ ತುಸು ಆಸೆಗೆ ಮೌನವಾಗಿ ಸಿಹಿ ನೀಡುವ ಪರಿಸ್ಥಿತಿ. ಇದಲ್ಲವೇ ನಮ್ಮಿ ಅನುಭವ. ಹೊಸತನವು ಬಂದಾಗ ನಿನ್ನೆಲ್ಲ ಎಡರು ತೊಡರುಗಳ ಬದಿಗಿರಿಸಿ ನನಸಿನ ದಾರಿಯಲ್ಲಿ ಸಾಗುವ ಪರಿಯೇ ಮನುಕುಲದ ಜೀವಕ್ಕೆ ಹೊಸ ಅನುಭವ.
ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ನಿಸರ್ಗ. ಸರಿ ಪ್ಲಸ್ ಗಮ ಕೂಡಿದರೆ ಆಗುದೆ ಸರಿಗಮ ಪದನಿಸ. ಸರಿ ಪ್ಲಸ್ ಗಮ ಕೂಡಿದರೆ ಆಗುದೆ ಸರಿಗಮ ಪದನಿಸ. ನಿಸ ಪ್ಲಸ್ ಅರ್ಗ ಕೂಡಿದರೆ ಆಗುದೆ ನಿಸರ್ಗದ ಪರಿಚಯ. ನಿಸರ್ಗದ ಪರಿಚಯ. ನಿಸರ್ಗ ಎಂದರೆ ಏನೋ ವಿಸ್ಮಯ. ನಿಸರ್ಗ ಎಂದರೆ ಏನೋ ವಿಸ್ಮಯ. ಆ ವಿಸ್ಮಯದಲ್ಲಿ ಅಡಗಿರುವುದೇ ನಮ್ಮ ನಿಸರ್ಗದ ಸೌಂದರ್ಯ. ನಮ್ಮ ನಿಸರ್ಗದ ಸೌಂದರ್ಯ. ಪ್ರಕೃತಿಯ ಸೃಷ್ಟಿ ಬಲ್ಲವರಾರು ಹೇಳು. ಪ್ರಕೃತಿಯ ಸೃಷ್ಟಿ ಬಲ್ಲವರಾರು ಹೇಳು. ಪ್ರಕೃತಿಯೇ ನೀನೇ ಜೀವನದ ಸೊಬಗು. ಪ್ರಕೃತಿ ನೀನೇ ಜೀವನದ ಸೊಬಗು. ನಿಸರ್ಗವೇ ನಿನ್ನ ಮಹಿಮೆಯ ಅರಿಯದವರಾರು ಹೇಳು. ನಿಸರ್ಗವೇ ನಿನ್ನ ಮಹಿಮೆಯ ಅರಿಯದವರಾರು ಹೇಳು. ನಿನ್ನ ಅಂದಕ್ಕೆ ಸೋಲದ ಮನಸ್ಸೇ ಇರದು ನೋಡು. ನಿನ್ನ ಅಂದಕ್ಕೆ ಸೋಲದ ಮನಸ್ಸೇ ಇರದು ನೋಡು. ಆಕಾಶಕ್ಕೆ ಏಣಿ ಹಾಕುವ ಆಸೆಯ ತಂದವಳು ನೀನು. ಆಕಾಶಕ್ಕೆ ಏಣಿ ಹಾಕುವ ಆಸೆಯ ತಂದವಳು ನೀನು. ಅವಕಾಶವೇ ಆಕಾಶವೆಂದು ಸಾರುವುದೇ ನಿಸರ್ಗ. ಅವಕಾಶವೇ ಆಕಾಶವೆಂದು ಸಾರುವುದೇ ನಿಸರ್ಗ. ಚುಕ್ಕಿ ತಾರೆಯ ಬಾನಿನಲ್ಲಿ ಹಿಡಿದಿಟ್ಟು ತಣ್ಣನೆಯ ಗಾಳಿಯನ್ನು ಸೂಸಿ ಜುಳುಜುಳು ಹರಿಯುವ ನೀರನ್ನು ತನ್ನ ಒಡಲಿನಲ್ಲಿಟ್ಟು ಸಕಲ ಜೀವರಾಶಿಯನ್ನೇ ತನ್ನ ಮಕ್ಕಳೆಂದು ತಿಳಿದಿರುವ ಓ ನಿಸರ್ಗ ನೀನೆಷ್ಟು ತಾಳ್ಮೆ ಉಳ್ಳವಳು. ಓ ನಿಸರ್ಗ ನೀನೆಷ್ಟು ತಾಳ್ಮೆ ಉಳ್ಳವಳು. ಮನುಷ್ಯನ ಅಟ್ಟಹಾಸ ಎಲ್ಲ ಮೀರಿದಾಗ ತಡೆಯಲು ಪ್ರಯತ್ನಿಸಿದ ಮಾತೃ ಹೃದಯ ನೀನು. ತಡೆಯಲು ಪ್ರಯತ್ನಿಸಿದ ಮಾತೃ ಹೃದಯ ನೀನು. ನಿನ್ನ ತಾಳ್ಮೆಗೆ ಸಾಟಿಯಾರು. ನಿನ್ನ ತಾಳ್ಮೆಗೆ ಸಾಟಿಯಾರು. ಅದೇ ಪ್ರಕೃತಿ ತಿರುಗಿ ಬಿದ್ದರೆ ಪ್ರವಾಹ ಚಂಡಮಾರುತದಂತಹ ಅನೇಕ ವಿಕೋಪಗಳನ್ನು ಸೃಷ್ಟಿಸುವುದೇ ನಿಸರ್ಗ ತಾನೇ. ಅನೇಕ ವಿಕೋಪಗಳನ್ನು ಸೃಷ್ಟಿಸುವುದೇ ನಿಸರ್ಗ ತಾನೇ. ಅದಕ್ಕೆ ಹೇಳುವುದು ಪ್ರಕೃತಿ ನಮ್ಮ ಜೀವಾಳ. ಅದಕ್ಕೆ ಹೇಳುವುದು ಪ್ರಕೃತಿ ನಮ್ಮ ಜೀವಾಳ. ಕಾಡು ಬೆಳೆಸಿ ನಾಡು ಉಳಿಸಿ ಎಂದು. ಕಾಡು ಬೆಳೆಸಿ ನಾಡು ಉಳಿಸಿ ಎಂದು. ಇದನ್ನರಿತರೆ ನಿಸರ್ಗದ ಪೋಷಣೆ ಸಾಧ್ಯ ಸಾಧ್ಯ ಸಾಧ್ಯ. ಅವಕಾಶಕ್ಕಾಗಿ ಧನ್ಯವಾದಗಳು. ಮೊದಲನೆಯ ಹನಿಗವನ ಶೀರ್ಷಿಕೆ ಚಿಗುರು. ಬೆಳವಣಿಗೆಯನ್ನು ಸಹಿಸದವರು ಚಿವುಟಿ ಬಿಡುತ್ತಾರೆ ಚಿಗುರನ್ನು. ಬೆಳವಣಿಗೆಯನ್ನು ಸಹಿಸದವರು ಚಿವುಟಿ ಬಿಡುತ್ತಾರೆ ಚಿಗುರನ್ನು. ಆದರೂ ಮತ್ತೆ ಬೆಳೆಯಬೇಕು. ಆದರೂ ಮತ್ತೆ ಬೆಳೆಯಬೇಕು. ನೋಡಿ ಕಲಿಯಬೇಕು ನಮ್ಮ ಬೆರಳ ಉಗುರನ್ನು. ಎರಡನೆಯ ಹನಿಗವನ ಶೀರ್ಷಿಕೆ ವಾಣಿ. ಕಿವಿಗೆ ಇಯರ್ಫೋನು ಕೈಯಲ್ಲಿ ಜಂಗಮವಾಣಿ. ಕಿವಿಗೆ ಇಯರ್ಫೋನು ಕೈಯಲ್ಲಿ ಜಂಗಮವಾಣಿ. ಮುಖತಃ ಕಂಡರೆ ಮಾತೇ ಇಲ್ಲ, ಮನುಷ್ಯ ಆಗಿದ್ದಾನೆ ಮೂಕ ಪ್ರಾಣಿ. ಮೂರನೆಯ ಹನಿಗವನ ನವರಾತ್ರಿ. ನವರಾತ್ರಿಯಂದು ಹೆಂಗಸರು 9 ಬಣ್ಣದ ಸೀರೆಯನ್ನು ಧರಿಸಿ ಮಿನುಗುತ್ತಾರೆ. ನವರಾತ್ರಿಯಂದು ಹೆಂಗಸರು 9 ಬಣ್ಣದ ಸೀರೆಯನ್ನು ಧರಿಸಿ ಮಿನುಗುತ್ತಾರೆ. ಗಂಡಸರು ಹಳೆಯದನ್ನೇ ಧರಿಸಿ ತಮ್ಮಷ್ಟಕ್ಕೆ ತಾವು ಗುನುಗುತ್ತಾರೆ. ಇನ್ನೊಂದು ಹನಿ ದೂರು ಎನ್ನುವಂಥದ್ದು. ಒಂದು ಸೀರೆ ಕೊಳ್ಳಲು ಹುಡುಕಿದಳು 100. ನಿಮಗೆಲ್ಲ ಗೊತ್ತೇ ಇದೆ ಶಾಪಿಂಗ್ ಹೇಗೆ ಆಗ್ತದೆ ಅಂತ. ಒಂದು ಸೀರೆ ಕೊಳ್ಳಲು ಹುಡುಕಿದಳು 100. ಕೊಂಡದ್ದು ಹಿಡಿಸದಿದ್ದರೆ ಗಂಡನಿಗೆ ದೂರು. ಧನ್ಯವಾದಗಳು. ಕವನದ ಶೀರ್ಷಿಕೆ ಮನದ ದುಗುಡ. ಮೊಗದಲ್ಲೆಲ್ಲ ಸದಾ ನಗು ತುಂಬಿತ್ತು ಅನುದಿನ. ಅರೆ ಕ್ಷಣದಲ್ಲಿ ಬದಲಾಯಿತು ಕಣ್ಣೀರಾಗಿ. ಮೊಗದಲ್ಲೆಲ್ಲ ಸದಾ ನಗು ತುಂಬಿತ್ತು ಅನುದಿನ. ಅರೆ ಕ್ಷಣದಲ್ಲಿ ಬದಲಾಯಿತು ಕಣ್ಣೀರಾಗಿ. ಕನಸಲ್ಲೂ ಅಂದುಕೊಂಡಿರದ ಆ ದಿನ ಸ್ನೇಹದ ಕೊಂಡಿ ಜಾರಿರಲು ಹನಿ ಹನಿಯಾಗಿ. ಕನಸಲ್ಲೂ ಅಂದುಕೊಂಡಿರದ ಆ ದಿನ ಸ್ನೇಹದ ಕೊಂಡಿ ಜಾರಿರಲು ಹನಿ ಹನಿಯಾಗಿ. ನೆನಪಿನ ಬುತ್ತಿಯೊಳಿಟ್ಟೆ ಒಲವಿನ ಮೂಟೆ ಜೊತೆಯಾಗಿ ಕಳೆದ ಗಳಿಗೆ ನೆನಪಿಸಲು. ನೆನಪಿನ ಬುತ್ತಿಯೊಳಿಟ್ಟೆ ಒಲವಿನ ಮೂಟೆ ಜೊತೆಯಾಗಿ ಕಳೆದ ಗಳಿಗೆ ನೆನಪಿಸಲು. ಮತ್ತೆ ಗೊಂದಲದ ಗೂಡಲಿ ಹುಡುಕಲು ಹೊರಟೆ ಸ್ನೇಹ ಬಾಂಧವ್ಯದ ಮಮತೆಯ ಅಕ್ಕರೆಯುಣಲು. ಮತ್ತೆ ಗೊಂದಲದ ಗೂಡಲಿ ಹುಡುಕಲು ಹೊರಟೆ ಸ್ನೇಹ ಬಾಂಧವ್ಯದ ಮಮತೆಯ ಅಕ್ಕರೆಯುಣಲು. ತನಗರಿವಿಲ್ಲದೆ ಕಣ್ಣೀರ ಬಿಂದು ಇಲೆ ಸೇರಲು ಒಡಲ ನೋವಿನ ದನಿ ಕೇಳುವವರಾರಿರದೆ. ತನಗರಿವಿಲ್ಲದೆ ಕಣ್ಣೀರ ಬಿಂದು ಇಲೆ ಸೇರಲು ಒಡಲ ನೋವಿನ ದನಿ ಕೇಳುವವರಾರಿರದೆ.
ಮೂಕ ಪ್ರಾಣಿಯಂತೆ ಮೌನಕ್ಕೆ ಶರಣಾಗಿರಲು ಮನವು ನಾಲೆಯ ಖುಷಿಯ ಕಾಣಲು ಭಿನ್ನವಿಸಿದೆ. ಮೂಕ ಪ್ರಾಣಿಯಂತೆ ಮೌನಕ್ಕೆ ಶರಣಾಗಿರಲು ಮನವು ನಾಲೆಯ ಖುಷಿಯ ಕಾಣಲು ಭಿನ್ನವಿಸಿದೆ. ಎದೆಯ ನೋವಿನ ದನಿ ಕೇಳಿದೆ ಆ ದೇವಗೆ, ನಗುವಿನ ಸಿಂಚನ ನನ್ನಲ್ಲಿ ನೀಡಲು ಕಾರಣನಾದ. ಎದೆಯ ನೋವಿನ ದನಿ ಕೇಳಿದೆ ಆ ದೇವಗೆ, ನಗುವಿನ ಸಿಂಚನ ನನ್ನಲ್ಲಿ ನೀಡಲು ಕಾರಣನಾದ. ತನ್ನವರೆಲ್ಲರ ಪ್ರೀತಿ ಹಚ್ಚ ಹಸಿರಾಗುತ್ತಿದೆ ಮೆಲ್ಲಗೆ, ಸತ್ಯ ಚಿತ್ತದಿ ನಡೆದ ಹಾದಿ ಗೆಲುವಿನ ನಗೆ ಬೀರಿದೆ. ತನ್ನವರೆಲ್ಲರ ಪ್ರೀತಿ ಹಚ್ಚ ಹಸಿರಾಗುತ್ತಿದೆ ಮೆಲ್ಲಗೆ, ಸತ್ಯ ಚಿತ್ತದಿ ನಡೆದ ಹಾದಿ ಗೆಲುವಿನ ನಗೆ ಬೀರಿದೆ. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಯಾಂತ್ರಿಕ ಬದುಕು. ಕಾಲವು ಓಡುತ್ತಿದೆ ನಿಲ್ಲದ ಬಂಡಿಯ ರೀತಿಯಲ್ಲಿ, ಮಾನವ ಸಂಕುಲ ಸಿಲುಕಿದೆ ಮಾಯಾ ಜಾಲದಲ್ಲಿ. ಕೈಯಲ್ಲೇ ಕಾಣುವುದು ಈಗ 3 ಲೋಕ, ಹೃದಯ ಮಾತಿಗಿಂತ ಆನ್ಲೈನ್ ಪ್ರೀತಿಯೇ ಅಧಿಕ. ಹೃದಯ ಮಾತಿಗಿಂತ ಆನ್ಲೈನ್ ಪ್ರೀತಿಯೇ ಅಧಿಕ. 100 ಗೆಳೆಯರಿದ್ದಾರೆ ಫೇಸ್ಬುಕ್ ಗೋಡೆಯಲ್ಲಿ, ಮೌನ ಒಂಟಿತನ ತುಂಬಿದೆ ಮೂಲೆ ಮೂಲೆಯಲ್ಲಿ. ಸುಳ್ಳಿನ ಸಂತೆಯ ಕಟ್ಟೆಯಲ್ಲಿ ಸತ್ಯವು ಮರೆಯಾಗಿದೆ, ಎಲ್ಲರ ಬಾಯಲ್ಲಿ ತತ್ವ ಸಿದ್ಧಾಂತಗಳು ಮಾತ್ರ ಉಳಿದಿದೆ. ಎಲ್ಲರ ಬಾಯಲ್ಲಿ ತತ್ವ ಸಿದ್ಧಾಂತಗಳು ಮಾತ್ರ ಉಳಿದಿದೆ. ಹಾಲಿನಂತೆ ಹರಿಯುವ ನದಿಯು ಈಗ ವಿಷದ ಹೊನಲು, ಕಾಂಕ್ರೀಟ್ ರೋಡುಗಳಿಂದ ಕಾಣೆಯಾಗಿದೆ ಹಸಿರು ನೆರಳು. ಅಕ್ಕಪಕ್ಕ ನೆರೆಯವರ ಪರಿಚಯವೇ ಇಲ್ಲದ ಸ್ಥಿತಿ, ಇದೇ ನಮ್ಮ ಆಧುನಿಕ ಕಾಲದಲ್ಲಿ ಬದಲಾದ ಸುಸಂಸ್ಕೃತಿ. ಇದೇ ನಮ್ಮ ಆಧುನಿಕ ಕಾಲದಲ್ಲಿ ಬದಲಾದ ಸುಸಂಸ್ಕೃತಿ. ಹಣದ ಹಿಂದೆ ಓಡಿ ಕಳೆದೆವು ನೆಮ್ಮದಿಯ ಗೂಡು, ತಂತ್ರಜ್ಞಾನದ ಬದುಕಲಿ ಮರೆತೆವು ಸಂಬಂಧದ ಬೀಡು. ಶಿಕ್ಷಣ ಪಡೆದರೂ ಸಂಸ್ಕಾರ ಹಾದಿ ತಪ್ಪಿ ಹೋಗಿದೆ, ಸ್ವಾರ್ಥದ ಬಾಳಲ್ಲಿ ಪ್ರೀತಿ ಮಮತೆ ಮಾಯೆಯಾಗಿದೆ. ಸ್ವಾರ್ಥದ ಬಾಳಲ್ಲಿ ಪ್ರೀತಿ ಮಮತೆ ಮಾಯೆಯಾಗಿದೆ. ಇನ್ನಾದರೂ ಮರಳಲಿ ನಮ್ಮೆಲ್ಲರೆಡೆಗೆ ಮಾನವೀಯತೆ, ನಿಸರ್ಗದ ಜೊತೆಗೂಡಿ ಆನಂದದಿ ಬಾಳೋಣವಂತೆ. ಆಧುನಿಕತೆಯ ಅಲೆಯಲ್ಲಿ ಕೊಚ್ಚಿ ಹೋಗದಿರೋಣ, ಮನುಷ್ಯತ್ವವೆಂಬ ಪ್ರದೀಪವ ಮತ್ತೆ ಬೆಳಗಿಸೋಣ. ಮನುಷ್ಯತ್ವವೆಂಬ ಪ್ರದೀಪವ ಮತ್ತೆ ಬೆಳಗಿಸೋಣ. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಊರಲ್ಲೊಂದು ಕಂಬಳ. ಉಸಿರನ್ನು ಬಿಗಿ ಹಿಡಿದು ಜೋಡೆತ್ತುಗಳೆರಡು, ಕೆಸರಿನ ಕಳದಲ್ಲಿ ಒಡೆಯನ ಜೊತೆಯಲ್ಲಿ. ಉಸಿರನ್ನು ಬಿಗಿ ಹಿಡಿದು ಜೋಡೆತ್ತುಗಳೆರಡು, ಕೆಸರಿನ ಕಳದಲ್ಲಿ ಒಡೆಯನ ಜೊತೆಯಲ್ಲಿ. ಹೆಸರನ್ನು ಮಾಡಲು ಹುರುಪಲಿ ಓಡಲು, ಹೆಸರನ್ನು ಮಾಡಲು ಹುರುಪಲಿ ಓಡಲು, ಬಿಸಿ ಬಿಸಿ ಚರ್ಚೆಯು ನಡೆದಿದೆ ಜನರಲ್ಲಿ. ಬಿಸಿ ಬಿಸಿ ಚರ್ಚೆಯು ನಡೆದಿದೆ ಜನರಲ್ಲಿ. ಮೇವನ್ನು ತಿನ್ನುವ ಸಾಧು ಜೀವಿಗಳು ನೋವನ್ನು ಸಹಿಸಿ ಕಷ್ಟ ನುಂಗುತ್ತ. ಮೇವನ್ನು ತಿನ್ನುವ ಸಾಧು ಜೀವಿಗಳು ನೋವನ್ನು ಸಹಿಸಿ ಕಷ್ಟ ನುಂಗುತ್ತ. ಕೀವು ಸೋರಿದರೂ ಹಿಂದೆ ಸರಿಯದೆ, ಕೀವು ಸೋರಿದರೂ ಹಿಂದೆ ಸರಿಯದೆ, ನಾವು ಜಯಿಸಲೆಂದು ಹರಸಿ ಓಡುತ್ತಿವೆ. ನಾವು ಜಯಿಸಲೆಂದು ಹರಸಿ ಓಡುತ್ತಿವೆ. ಕಂಬಳ ಜಾತ್ರೆಯ ನೋಡಲು ಹಲವರು ಕಂಬಳಿ ಹೊದ್ದು ಚಳಿಯಲಿ ಬರುವರು. ಕಂಬಳ ಜಾತ್ರೆಯ ನೋಡಲು ಹಲವರು ಕಂಬಳಿ ಹೊದ್ದು ಚಳಿಯಲಿ ಬರುವರು. ಬೆಂಬಲ ಯಾರಿಗೆ ಸ್ಪರ್ಧೆಯು ಈಗ, ಬೆಂಬಲ ಯಾರಿಗೆ ಸ್ಪರ್ಧೆಯು ಈಗ, ಅಂಬೆಯ ಅಭಯವು ಯಾರಿಗಿದೆ, ಅಂಬೆಯ ಅಭಯವು ಯಾರಿಗಿದೆ. ಕೋಟಿ ಚೆನ್ನಯ ಕಳಗಳವಳಿ ನೋಟ ಒಂದೇ ಗುರಿಯ ಕಡೆಗೆ, ಕೋಟಿ ಚೆನ್ನಯ ಕಳಗಳವಳಿ ನೋಟ ಒಂದೇ ಗುರಿಯ ಕಡೆಗೆ. ಸಾಟಿ ಇಲ್ಲದೆ ಓಡತೊಡಗಿವೆ, ಸಾಟಿ ಇಲ್ಲದೆ ಓಡತೊಡಗಿವೆ, ಭೇಟಿಯಾಗಲು ಗೆಲುವನು, ಭೇಟಿಯಾಗಲು ಗೆಲುವನು. ಅವಕಾಶಕ್ಕಾಗಿ ಧನ್ಯವಾದಗಳು. ಕವಿತೆಯ ಶೀರ್ಷಿಕೆ ಏಕಾಂಗಿತನ. ವಿಲಾಪನೆಯು ಅತಿ ಕ್ಲಿಷ್ಟ, ಅಲ್ಪ ತಲ್ಲನಿಸಿದರು ಮನ, ಮೌನ ವೇದನೆಗೆ ಜಾರುವುದು ಅದಿನ್ನೂ ಸಂಕೀರ್ಣ. ಬಿರುಗಾಳಿಗೆ ಮರುಳಾಗಿ ಭೋರ್ಗರೆವ ಅಲೆಗಳು, ತೀರಕ್ಕೆ ಅಪ್ಪಳಿಸಿದಂಥ ಭಾವನೆಗಳು, ಕೆಲವೊಮ್ಮೆ ನಿಷ್ಕಲ್ಮಶ ನದಿಯಂತೆ ಮೌನಿ. ಜಡಿಮಲೆಯು ರಭಸಕ್ಕೆ ಮೇಲ್ಛಾವಣಿ ಧೊಳರಿಯುವುದು, ಆ ಸಲಿಲದಂತೆ ಅಶ್ರು ತರ್ಪಣವಿಡಲು ಒಳಗೊಳಗೆ ಅಂಧ ವಿರೋಧಾಭಾಸವಿಹುದು. ಇದಕ್ಕೆ ಕಾರಣ ಕೇಳುವರೆಷ್ಟೋ, ನನಗೇನು ತಿಳಿದೀತು, ನನಗೆ ಅರಿಯದೆ ಆಗುವ ಮನದೊಳಗಾಗುವ ಅನಧಿಕೃತ ಕಾರ್ಯಕ್ರಮಗಳ ಬಗೆಗೆ ಸ್ವತಃ ಅರ್ಥೈಸಿಕೊಂಡ ಬಳಿಕ ವಿವರಿಸುವೆ ಸಂದರ್ಭ ಸಹಿತ. ಧನ್ಯವಾದಗಳು. ನೆಮ್ಮದಿಯಿಂದ ಜೀವನ ಸಾಗಿದರೆ ಸಾಕು. ನೀ ಮಾಡುತ್ತಿರುವ ಕಾಯಕದಲ್ಲಿ ಪ್ರೀತಿ ಇದ್ದರೆ ಜೀವನ ಬಲು ಸೊಗಸು.
ನೀ ಮಾಡುತ್ತಿರುವ ಕಾಯಕದಲ್ಲಿ ಪ್ರೀತಿ ಇದ್ದರೆ ಜೀವನ ಬಲು ಸೊಗಸು. ರೈತನಾಗಿಯೂ ದೇಶದ ವೀರನಾಗಿಯೂ ಹಾಗೂ ವಿದ್ಯೆಯನ್ನು ನೀಡುವ ಗುರುಗಳಾಗಿಯೂ ಸೇವೆ ಸಲ್ಲಿಸುವುದು ದುಡಿಮೆಯ ಶ್ರೇಷ್ಠ. ನಮಗೆ ದುಡಿಮೆಯೇ ದೇವರು, ದುಡಿಯುವ ಕೈಗಳು ದೇವರಂತೆ ದುಡಿಯುವ ಕೈಗಳು ದೇವರಂತೆ. ದುಡಿಮೆ ಯಾವುದಾದರೇನು, ದುಡಿಯುವ ಕೈಗಳಿಗೆ ನನ್ನ ನಮನಗಳು. ಧನ್ಯವಾದಗಳು ಅವಕಾಶಕ್ಕಾಗಿ ಕೊಟ್ಟದಕ್ಕೆ. ನನ್ನ ಕವನದ ಶೀರ್ಷಿಕೆ ಹಸಿವಿನ ಕಾವು. ನಿತ್ಯವೂ ಹೋರಾಟ ಬದುಕು ನಡೆಸಲು ಬದುಕೆಲ್ಲ ಆವರಿಸಿದೆ ಕರಿಕತ್ತಲು. ನಿತ್ಯವೂ ಹೋರಾಟ ಬದುಕು ನಡೆಸಲು ಬದುಕೆಲ್ಲ ಆವರಿಸಿದೆ ಕರಿಕತ್ತಲು. ಮನಸ್ಸಿನ ತುಂಬ ಮೂಡಿದೆ ದಿಗಿಲು ಮರುಗಿ ಹೋಗಿದೆ ಮನದೊಡಲು. ಮನಸ್ಸಿನ ತುಂಬ ಮೂಡಿದೆ ದಿಗಿಲು ಮರುಗಿ ಹೋಗಿದೆ ಮನದೊಡಲು. ಹೊಟ್ಟೆ ಪಾಡಿಗಾಗಿ ದುಡಿಯುವ ಕಾಯ ಸುಡಿ ಬಿಸಿಲಲ್ಲಿ ಕಳೆದುಕೊಳ್ಳದೆ ಲಯ. ಹೊಟ್ಟೆ ಪಾಡಿಗಾಗಿ ದುಡಿಯುವ ಕಾಯ ಸುಡಿ ಬಿಸಿಲಲ್ಲಿ ಕಳೆದುಕೊಳ್ಳದೆ ಲಯ. ಹಸಿವಿನ ಆರ್ಭಟಕ್ಕೆ ನಲುಗಿದೆ ಹೃದಯ ಸುಡುತ್ತಿದೆ ಉದರವ ದಿನ ನನ್ನಯ. ಹಸಿವಿನ ಆರ್ಭಟಕ್ಕೆ ನಲುಗಿದೆ ಹೃದಯ ಸುಡುತ್ತಿದೆ ಉದರವ ದಿನ ನನ್ನಯ. ಇಂದಿಗೆ ನಾಳೆಗೆ ಜೀವನ ಬದುಕು ಸಾಗಿಸಲು ಊರುಂದರಿಗೆ ಧ್ಯಾನ. ಇಂದಿಗೆ ನಾಳೆಗೆ ಜೀವನ ಬದುಕು ಸಾಗಿಸಲು ಊರುಂದರಿಗೆ ಧ್ಯಾನ. ಕನಸ ಕಚ್ಚಿ ತಿನ್ನುವ ಬಡತನ ಕಷ್ಟಗಳ ಬೇಗಿಗೆ ಸುಟ್ಟಿದೆ ಮನ. ನೆಮ್ಮದಿ ಪಡೆಯಲು ದಾರಿಯ ಹುಡುಕುತ್ತಾ ದೇವರ ಪಾದಕ್ಕೆ ಮೊರೆಯನ್ನಿಡುತ್ತಾ. ನೆಮ್ಮದಿ ಪಡೆಯಲು ದಾರಿಯ ಹುಡುಕುತ್ತಾ ದೇವರ ಪಾದಕ್ಕೆ ಮೊರೆಯನ್ನಿಡುತ್ತಾ. ಮಮತೆ ಭಾವದಿ ಸಲಹೆ ಎನ್ನುತ್ತಾ ಕಷ್ಟಗಳ ಆಲಿಸು ಕರ ಮುಗಿದು ಬೇಡುತ್ತಾ. ಕಷ್ಟಗಳ ಆಲಿಸು ಕರ ಮುಗಿದು ಬೇಡುತ್ತಾ. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಜಂಗಮವಾಣಿ. ಮೊಬೈಲ್ ನೋಡಲು ಸುಂದರ, ಇದರ ಉಪಯೋಗ ಅಪಾರ. ಮೊಬೈಲ್ ನೋಡಲು ಸುಂದರ, ಇದರ ಉಪಯೋಗ ಅಪಾರ. ಅತಿ ಕಡಿಮೆ ಬಳಕೆಯು ಸುಮಧುರ, ಅತಿಯಾದರೆ ಇದರ ದುಷ್ಪರಿಣಾಮವೇ ಕಷ್ಟಕರ. ಅತಿ ಕಡಿಮೆ ಬಳಕೆಯು ಸುಮಧುರ, ಅತಿಯಾದರೆ ಇದರ ದುಷ್ಪರಿಣಾಮವೇ ಕಷ್ಟಕರ. ಎಲ್ಲರೂ ಇದನ್ನು ಬಳಸುವಂತೆ ಮಾಡಿ ಅದನ್ನೇ ಎಲ್ಲರೂ ಹಠದಂತೆ ನೋಡಿ. ಎಲ್ಲರೂ ಇದನ್ನು ಬಳಸುವಂತೆ ಮಾಡಿ ಅದನ್ನೇ ಎಲ್ಲರೂ ಹಠದಂತೆ ನೋಡಿ. ಇದು ಮಾಡಿತು ಜನರನ್ನು ಮೋಡಿ, ಚಾಲನೆಯಲ್ಲಿ ಬಳಸುವಾಗ ಅಪಘಾತವಾಗಬಹುದು ಗಾಡಿ. ಇದು ಮಾಡಿತು ಜನರನ್ನು ಮೋಡಿ, ಚಾಲನೆಯಲ್ಲಿ ಬಳಸುವಾಗ ಅಪಘಾತವಾಗಬಹುದು ಗಾಡಿ. ತನ್ನೆಡೆಗೆ ಸೆಳೆಯುತ್ತದೆ ಮಾನವರ ಮನಸ್ಸನ್ನು, ಇದು ತೆಗೆಯುತ್ತದೆ ಮನುಷ್ಯರ ದೃಷ್ಟಿಶಕ್ತಿಯನ್ನು. ತನ್ನೆಡೆಗೆ ಸೆಳೆಯುತ್ತದೆ ಮಾನವರ ಮನಸ್ಸನ್ನು, ಇದು ತೆಗೆಯುತ್ತದೆ ಮನುಷ್ಯರ ದೃಷ್ಟಿಶಕ್ತಿಯನ್ನು. ಜನರು ಇದನ್ನು ಬಳಸಿ ಮರೆತರು ತಾನು ತನ್ನನ್ನು, ಆದಷ್ಟು ಕಡಿಮೆ ಬಳಸಿ ಈ ಮೊಬೈಲನ್ನು. ಜನರು ಇದನ್ನು ಬಳಸಿ ಮರೆತರು ತಾನು ತನ್ನನ್ನು, ಆದಷ್ಟು ಕಡಿಮೆ ಬಳಸಿ ಈ ಮೊಬೈಲನ್ನು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಅಮ್ಮನಿಲ್ಲದ ಬಾಳು. ಅಮ್ಮ ಹೇಳಮ್ಮ, ಬಿಟ್ಯಾಕೋದೆ ನನ್ನ, ಒಬ್ಬಂಟಿಯಾಗಿಸಿದೆ ನನ್ನ. ನನ್ನ ದುಃಖವ ಯಾರಿಗೆ ಹೇಳಲಿ, ಹೇಳಲು ಮಾತೇ ಬರುತ್ತಿಲ್ಲ, ಪದಗಳೇ ಸಾಲುತ್ತಿಲ್ಲ. ಅಮ್ಮ ನಿನ್ನನ್ನು ಕಳೆದುಕೊಂಡ ಕ್ಷಣದಿಂದ ನಾ ಪಟ್ಟ ನೋವ ಅದ್ಯಾವ ಪರಿಯಲ್ಲಿ ತಿಳಿಸಲಿ ನಿನಗೆ. ಕಣ್ಣೀರು ಜಾರಿ ಹೋಗುತ್ತಿದೆ, ಅಳಿಸಲು ಕೈಗಳಿಲ್ಲ. ದುಃಖವು ಉಮ್ಮಳಿಸಿ ಬರುತ್ತಿದೆ, ಸಾಂತ್ವನ ನೀಡುವವರಾರೂ ಇಲ್ಲ. ಹಸಿದು ಬಂದ ಒಡಲಿಗೆ ಕೈ ತುತ್ತು ತಿನ್ನಿಸುವವರಾರೂ ಇಲ್ಲ. ನೊಂದಿರುವ ಹೃದಯಕ್ಕೆ ತಂಪನ್ನೆರೆಯುವವರಾರೂ ಇಲ್ಲ. ರೋಗದಿ ಮಲಗಿದರೆ ಆರೈಕೆ ಮಾಡುವವರಾರೂ ಇಲ್ಲ. ಸಮಸ್ಯೆಯ ಕೂಪದೊಳಿದ್ದಾಗ ಸಂತೈಸುವವರಾರೂ ಇಲ್ಲ. ಭಾವನೆಗಳಿಗೆ ಜೀವ ತುಂಬುವವರಾರೂ ಇಲ್ಲ. ವೇದನೆಗಳಿಗೆ ಸಮಾಧಾನಿಸುವವರಾರೂ ಇಲ್ಲ. ನನಗಾಗಿ ದಾರಿ ಕಾಯುವವರಾರೂ ಇಲ್ಲ. ಮನೆಯಿಂದ ಪ್ರೀತಿ ನೀಡಿ ಬೀಳ್ಕೊಡುವವರಾರೂ ಇಲ್ಲ. ನನ್ನ ತಪ್ಪನ್ನು ತಿದ್ದಿ ಬುದ್ಧಿ ಹೇಳುವವರಾರೂ ಇಲ್ಲ. ಗುರಿ ತಲುಪಲು ಮಾರ್ಗದರ್ಶನ ನೀಡುವವರಾರೂ ಇಲ್ಲ. ನನ್ನ ಆಸೆಗೆ ನೀರೆರೆಯುವವರಾರೂ ಇಲ್ಲ. ನನ್ನ ಸಾಧನೆಗೆ ಬೆನ್ನು ತಟ್ಟಿ ಸ್ಫೂರ್ತಿ ತುಂಬುವವರಾರೂ ಇಲ್ಲ. ನನ್ನ ಯೋಜನೆಗೆ ಕೈ ಜೋಡಿಸುವವರಾರೂ ಇಲ್ಲ. ನನ್ನ ನಿರ್ಧಾರಕ್ಕೆ ಮನ್ನಣೆ ನೀಡುವವರಾರೂ ಇಲ್ಲ. ನಿನ್ನ ನಿರ್ಮಲ ಪ್ರೀತಿಯ ದಕ್ಕಿಸಿಕೊಳ್ಳಲಾಗದ ಜಗತ್ತೇ ಶೂನ್ಯವೆನಿಸಿದೆ.
ದೇವರಿಗೆ ನೀ ಪ್ರಿಯವೆಂದು ದೇವರ ಬಳಿ ನೀ ನಡೆದೆ. ಆದರೆ ನಿನ್ನನ್ನು ಪ್ರೀತಿಸುವ ಜೀವವಿದೆಯೆಂದು ಅರಿಯಲಾರದೆ ಹೋದೆ. ಅಮ್ಮ ಹೇಳಮ್ಮ, ಬಿಟ್ಯಾಗೋದೆ ನನ್ನ, ಒಬ್ಬಂಟಿಯಾಗಿಸಿದೆ ನನ್ನ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಕಾಲ. ಆದಿ ಅಂತ್ಯವಿಲ್ಲ, ಆರ ಅಂಕೆಯೂ ಇಲ್ಲ. ಆದಿ ಅಂತ್ಯವಿಲ್ಲ, ಆರ ಅಂಕೆಯೂ ಇಲ್ಲ. ಲೆಕ್ಕಾಚಾರ ಸಿಗದು, ಊಹೆಯ ನಿಲುವಿಗೆ ನಿಲುಕದು. ಊಹೆಯ ನಿಲುವಿಗೆ ನಿಲುಕದು. ನಿಲ್ಲೆಂದರೂ ಓಡುತ್ತಿದೆ, ನೂಕಿದರೆ ತೆವಳುತ್ತಿದೆ. ಅನುಭವಿಸಲು ದೊರಕಲಾರದೆ ನನಗೆ ನಾನೇ ಸಾಟಿ ಎನ್ನುತ್ತಿದೆ. ಶಾಶ್ವತ ಯಾವುದು, ನಶ್ವರ ಏತಕ್ಕೆ? ಶಾಶ್ವತ ಯಾವುದು, ನಶ್ವರ ಏತಕ್ಕೆ? ನಿಚ್ಚಳ ತೋರಿದೆ ಇಲ್ಲದು ಅಂಕೆ. ಸಕಲ ನೋವಿಗೂ ಪರಿಹಾರವಿದುವೆ. ಸತ್ಯ ಮಿಥ್ಯಗಳ ದರ್ಶನ ತೋರಿದೆ. ಕಲಿಸುವ ಪಾಠ ಹೊಸತುಗಳ, ನಿತ್ಯ ಸಹನೆಗಳ ಜೀವನ ಸಾಕ್ಷಾತ್ಕಾರ. ಸತ್ಯ ಸಹನೆಗಳ ಜೀವನ ಸಾಕ್ಷಾತ್ಕಾರ. ಕೊಟ್ಟು ಪಡೆಯುವ ಕಳೆದು ಹೋಗುವ ಬದುಕಿನ ಓಟ ಸುತ್ತುವ ಪರಿಭ್ರಮಣ. ಎಲ್ಲವನ್ನೂ ಮೀರಿ ಸಾಗುತ್ತಿದೆ ಜೀವನ ಪಯಣ. ಈ ಕಾಲಚಕ್ರದ ಮಹಾಪಯಣ. ಅವಕಾಶಕ್ಕಾಗಿ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಅಮ್ಮ. ಬದುಕಿಗೊಂದು ಪ್ರೇರಣೆ ಆಕೆ ನನ್ನ ಪ್ರತಿದಿನದ ಕನವರಿಕೆ. ಬದುಕಿಗೊಂದು ಪ್ರೇರಣೆ ಆಕೆ ನನ್ನ ಪ್ರತಿದಿನದ ಕನವರಿಕೆ. ಈ ಜೀವವ ಹೊಗಳಲು ತಡವೇಕೆ, ನನ್ನೆಲ್ಲ ಕನಸುಗಳ ಸ್ಫೂರ್ತಿ ಈಕೆ. ಈ ಜೀವವ ಹೊಗಳಲು ತಡವೇಕೆ, ನನ್ನೆಲ್ಲ ಕನಸುಗಳ ಸ್ಫೂರ್ತಿ ಈಕೆ. ಪ್ರತಿ ತಿರುವಲ್ಲೂ ಜೊತೆಯಾದಾಕೆ, ಎನ್ನ ಕಾಯದ ಉಸಿರ ಜೀವದಾತೆ. ಕನಸುಗಳೆಲ್ಲವ ಮನದಲ್ಲೇ ಕಟ್ಟಿರುವಳು, ಮನಸ್ಸಿನ ಕದವ ಕಣ್ಣಲ್ಲೇ ತಟ್ಟಿರುವಳು. ಕನಸುಗಳೆಲ್ಲವ ಮನದಲ್ಲೇ ಕಟ್ಟಿರುವಳು, ಮನಸ್ಸಿನ ಕದವ ಕಣ್ಣಲ್ಲೇ ತಟ್ಟಿರುವಳು. ನಾ ಕಾಣದ ಕನಸ ತುಂಬಿದಳಾಕೆ, ಹೇಗೆ ಚಿತ್ರಿಸಲಿ ಬಣ್ಣವ ಚಿತ್ತದೊಳಗೆ. ನಾ ಕಾಣದ ಕನಸ ತುಂಬಿದಳಾಕೆ, ಹೇಗೆ ಚಿತ್ರಿಸಲಿ ಬಣ್ಣವ ಚಿತ್ತದೊಳಗೆ. ಕುಂಚದೊಳು ಚಿತ್ರಿಸಲದು ಪಾತ್ರವೇನು, ತ್ಯಾಗಕ್ಕೂ ಮೀರಿದ ಬಂಧವಿದೇನು. ಕುಂಚದೊಳು ಚಿತ್ರಿಸಲದು ಪಾತ್ರವೇನು, ತ್ಯಾಗಕ್ಕೂ ಮೀರಿದ ಬಂಧವಿದೇನು. ಪದಗಳ ರಾಶಿಯೊಳು ನೀ ಸಾರಂಗವಾದೆ, ನನ್ನ ಕಲ್ಪನೆಯ ಬಿಂಬದೊಳು ನೀ ಮಯೂರವಾದೆ. ಹೋಲಿಕೆಗೂ ನಿಲುಕದ ಅಂಬರದ ತಾರೆಯೇ, ಬಾಳ ಬಂಡಿಯ ತೇರ ಹೊತ್ತ ಓ ನನ್ನ ಧೀರೆಯೇ. ಹೋಲಿಕೆಗೂ ನಿಲುಕದ ಅಂಬರದ ತಾರೆಯೇ, ಬಾಳ ಬಂಡಿಯ ತೇರ ಹೊತ್ತ ಓ ನನ್ನ ಧೀರೆಯೇ. ಹೊತ್ತು ಮುಗಿಯದು ತಾಯೇ ನಿನ್ನ ಬಣ್ಣಿಸಲು, ಹುಚ್ಚು ಹಂಬಲ ನನಗೆ ನಿನ್ನ ಮೆಚ್ಚಿಸಲು. ಹೊತ್ತು ಮುಗಿಯದು ತಾಯೇ ನಿನ್ನ ಬಣ್ಣಿಸಲು, ಹುಚ್ಚು ಹಂಬಲ ನನಗೆ ನಿನ್ನ ಮೆಚ್ಚಿಸಲು. ಮೆಚ್ಚುಗೆಯ ಬಿಚ್ಚು ನುಡಿ ನಿನಗದು ಸರಿಯೇ, ಓ ನನ್ನ ಬಾಳ ಸೂತ್ರಧಾರಿಣಿ ಸಿರಿಯೇ. ಮೆಚ್ಚುಗೆಯ ಬಿಚ್ಚು ನುಡಿ ನಿನಗದು ಸರಿಯೇ, ಓ ನನ್ನ ಬಾಳ ಸೂತ್ರಧಾರಿಣಿ ಸಿರಿಯೇ. ಹಲವು ಕೌತುಕಗಳ ಮಾಯಾವಿನಿ, ಬಯಕೆಗಳನೇಕವ ಬಚ್ಚಿಟ್ಟು ಕಿರುನಗೆ ನಕ್ಕಾಕೆನಿ. ಹಲವು ಕೌತುಕಗಳ ಮಾಯಾವಿನಿ, ಬಯಕೆಗಳನೇಕವ ಬಚ್ಚಿಟ್ಟು ಕಿರುನಗೆ ನಕ್ಕಾಕೆನಿ. ಸೋಲಿಗೂ ಕಿಚ್ಚು ಹಚ್ಚಿದ ತಾಳ್ಮೆಯ ಗುರುವೆ, ಭರಪೂರ ಹೊಗಳಿಕೆ ನಿನಗದು ತರವೆ.
ಸೋಲಿಗೂ ಕಿಚ್ಚು ಹಚ್ಚಿದ ತಾಳ್ಮೆಯ ಗುರುವೇ, ಭರಪೂರ ಹೊಗಳಿಕೆ ನಿನಗದು ತರವೇ. ಅವಕಾಶಕ್ಕಾಗಿ ಧನ್ಯವಾದಗಳು. ಶೀರ್ಷಿಕೆ ಸವಿಬಂಧನ. ಎದೆಯ ಬಾಂದಳದಲ್ಲಿ ಒಲವ ಬೆಳಕನ್ನು ಚೆಲ್ಲಿ ಕಳೆಯಲಾರೆಯ ನನ್ನ ಬಾಳಿನಿರುಳ. ಎಲ್ಲೋ ಹುಟ್ಟಿದೆ ನೀನು, ಎಲ್ಲೋ ಬೆಳೆದೆನು ನಾನು, ಸ್ನೇಹ ಸೇತುವೆ ಇದುವೆ ಸಪ್ತಪದಿಯು. 3 ಗಂಟಿನ ನಂಟು 7 ಜನುಮಕ್ಕೂ ಉಂಟು, ಲಕ್ಷ ದಕ್ಷತೆ ಅದುವೆ ನಮಗೆ ಐಸಿರಿಯು. ಅಗ್ನಿ ಸಾಕ್ಷಿಯ ಎದುರು ಪ್ರಜ್ವಲಿಪ ಸಂಬಂಧ, ದಾಂಪತ್ಯ ಎಂಬುದಿದು ಚಿರಕಾಲವು. ಸರಸ ವಿರಸಗಳಲ್ಲಿ ಸಮವಾಗಿ ಬೆರೆತು ನಾವು ಎಡರು ತೊಡರುಗಳನ್ನು ದಾಟಿ ನಡೆವ. ಅನೂಹ್ಯ ಅನುಬಂಧನದಿ ಪ್ರೀತಿಯ ಅನಾವರಣಗೊಳಿಸಿ ನಗುವಿನ ಅರಮನೆಯಲ್ಲಿ ದಿನವ ಕಳೆವ. ಬೆಚ್ಚನೆಯ ಗೂಡಿನಲ್ಲಿ ಮಿಣುಕು ದೀಪದ ಜೊತೆಗೆ ಪ್ರೇಮ ಕಾವ್ಯಕ್ಕೆ ಹೊಸದೊಂದು ಭಾಷ್ಯ ಬರೆವ. ಬಾಳಿನಲ್ಲಿ ಸಿಹಿ ಕಹಿಯು ಕ್ಷಣ ಮಾತ್ರ ನೀ ತಿಳಿದು ಬರಿದು ಹೋಗದ ಭಾವಗಳ ಮೆಲುಕು ಹಾಕುವ. ನೀಡು ಪ್ರೀತಿಯ ಒಸಗೆ ಅಮರವಾಗಲಿ ಬೆಸುಗೆ, ಹರುಷದ ಕ್ಷಣಗಳ ಸವಿ ನೆನಪಿನಡಿ ಸೆರೆ ಹಿಡಿವ. ಉಸಿರೇ ಒಲವಾಗಿ ಬದುಕಲದು ಬಲವಾಗಿ, ಕೂಡಿ ನಲಿಯುವ ಬಾಳ ಪಯಣದಲ್ಲಿ, ಕೂಡಿ ನಲಿಯುವ ಬಾಳ ಪಯಣದಲ್ಲಿ. ಅವಕಾಶಕ್ಕಾಗಿ ವಂದನೆಗಳು. ಬಾಳ ಹಾಡು. ಒಂದು ಹಾಡನ್ನು ಹಾಡಲೇಬೇಕು ನೀ ಮನವೇ, ಮತ್ತೆ ಕೇಳುವ ಹಾಗೆ, ಮತ್ತೆ ಮತ್ತೆ ನೀನೇ ಹಾಡುವ ಹಾಗೆ. ಒಂದು ಹಾಡನ್ನು ಹಾಡಲೇಬೇಕು ನೀ ಮನವೇ, ಹಾಡಲೇಬೇಕು. ಚಿತ್ತದೊಳು ಅಸ್ತಿತ್ವ ಅಲುಗಾಡುತ್ತಿದೆ ಏಕೋ, ಚಿಂತಾಗ್ನಿಯೊಳು ಸುಡುವ ಪರಿಯು ಎನಿತು. ಚಿತ್ತದೊಳು ಅಸ್ತಿತ್ವ ಅಲುಗಾಡುತ್ತಿದೆ ಏಕೋ, ಚಿಂತಾಗ್ನಿಯೊಳು ಸುಡುವ ಪರಿಯು ಎನಿತು. ಭರವಸೆಯ ಬಾಳಿನ ಈ ಹಾಡನ್ನು ಹಾಡಲೇಬೇಕು ನೀ ಮನವೇ, ಮತ್ತೆ ನೀನೇ ಕೇಳುವ ಹಾಗೆ, ಮತ್ತೆ ಮತ್ತೆ ನೀನೇ ಹಾಡುವ ಹಾಗೆ. ಒಂದು ಹಾಡನ್ನು ಹಾಡಲೇಬೇಕು ಮನವೇ, ನೀ ಹಾಡಲೇಬೇಕು. ಕರಿಮೋಡಗಳು ಆವರಿಸಿದ ಮೇಲೆ ಮಳೆಗರೆಯದ ನೋವು ಕ್ಷಣ ಮಾತ್ರವು. ಕರಿಮೋಡಗಳು ಆವರಿಸಿದ ಮೇಲೆ ಮಳೆಗರೆಯದ ನೋವು ಕ್ಷಣ ಮಾತ್ರವು. ಬದುಕು ಭಾರವ ಸಹಿಸಿ ತಾಳ್ಮೆಯ ಈ ಹಾಡನ್ನು ಹಾಡಲೇಬೇಕು ನೀ ಮನವೇ, ಮತ್ತೆ ಕೇಳುವ ಹಾಗೆ, ಮತ್ತೆ ಮತ್ತೆ ನೀನೇ ಹಾಡುವ ಹಾಗೆ. ಒಂದು ಹಾಡನ್ನು ಹಾಡಲೇಬೇಕು ನೀ ಮನವೇ, ಹಾಡಲೇಬೇಕು. ಒಲವ ಹೊತ್ತಗೆಯಲ್ಲಿ ಬರೆದ ಆ ಹೆಸರು, ಚೆಲುವು ಕಾಣದ ಗೆಲುವು ಉಸಿರಾಡಿತೇನು. ಒಲವ ಹೊತ್ತಗೆಯಲ್ಲಿ ಬರೆದ ಆ ಹೆಸರು, ಚೆಲುವು ಕಾಣದ ಗೆಲುವು ಉಸಿರಾಡಿತೇನು. ಕೆಲವು ದಿನಗಳು ಕಾಡುವ ಕಹಿಯ ನೀ ಮರೆತು ಹಾಡಲೇಬೇಕು ನೀ ಮನವೇ, ಮತ್ತೆ ಕೇಳುವ ಹಾಗೆ, ಮತ್ತೆ ಮತ್ತೆ ನೀನೇ ಹಾಡುವ ಹಾಗೆ. ಒಂದು ಹಾಡನ್ನು ಹಾಡಲೇಬೇಕು ಮನವೇ, ನೀನು ಹಾಡಲೇಬೇಕು. ಧನ್ಯವಾದಗಳು ಅವಕಾಶಕ್ಕಾಗಿ. ದೀಪ. ಕೀಲಾಗಿ ಕಾಣಬೇಡ ಅವಳೊಬ್ಬಳು ಹೆಣ್ಣು ಎಂದು, ಕೀಲಾಗಿ ಕಾಣಬೇಡ ಅವಳೊಬ್ಬಳು ಹೆಣ್ಣು ಎಂದು ನೆನಪಿಟ್ಟುಕೋ, ನಿನ್ನನ್ನು ಹೆತ್ತವಳು ಹಾಗೂ ನಿನ್ನ ಜೀವನದುದ್ದಕ್ಕೂ ಪ್ರೀತಿ ನೀಡುವವಳು ಹೆಣ್ಣೆ ಎಂದು. ನೆನಪಿಟ್ಟುಕೋ, ನಿನ್ನನ್ನು ಹೆತ್ತವಳು ಹಾಗೂ ನಿನ್ನ ಜೀವನದುದ್ದಕ್ಕೂ ಪ್ರೀತಿ ನೀಡುವವಳು ಹೆಣ್ಣೆ ಎಂದು. ಒಂದು ಹೆಣ್ಣು ತಾನೇ ಇಡೀ ಮನುಕುಲದ ಬೇರು, ಒಂದು ಹೆಣ್ಣು ತಾನೇ ಇಡೀ ಮನುಕುಲದ ಬೇರು. ಅವಳಿಡುವ ಪ್ರತಿ ಹೆಜ್ಜೆಗೂ ನೀ ಪಾದರಕ್ಷೆಯಾಗಿ ಇರು, ಅವಳಿಡುವ ಪ್ರತಿ ಹೆಜ್ಜೆಗೂ ನೀ ಪಾದರಕ್ಷೆಯಾಗಿ ಇರುವರು. ಬೇಸತ್ತಿರುವಲು ಈ ಪ್ರಪಂಚದಲ್ಲಿ ನಡೆಯುವ ಅನ್ಯಾಯಗಳಿಗೆ, ಬೇಸತ್ತಿರುವಲು ಈ ಪ್ರಪಂಚದಲ್ಲಿ ನಡೆಯುವ ಅನ್ಯಾಯಗಳಿಗೆ, ಆದರೆ ಒಂದೆಡೆ ಮನಸ್ಸಿಟ್ಟು ಕಾಯುವಲು ನಮಗೂ ಕೂಡ ಬರುವುದು ಒಂದು ಗಳಿಗೆ. ಆದರೂ ಒಂದೆಡೆ ಮನಸ್ಸಿಟ್ಟು ಕಾಯುವಲು ನಮಗೂ ಕೂಡ ಬರುವುದು ಒಂದು ಒಳ್ಳೆಯ ಗಳಿಗೆ. ತವರು ಮನೆಗೆ ಮಗಳಾಗಿ ಗಂಡನ ಮನೆಗೆ ಸೊಸೆಯಾಗಿ, ತವರು ಮನೆಗೆ ಮಗಳಾಗಿ ಗಂಡನ ಮನೆಗೆ ಸೊಸೆಯಾಗಿ, ಮಕ್ಕಳಿಗೆ ತಾಯಿಯಾಗಿ ಅತ್ತೆಯಾಗಿ ನಾದಿನಿಯಾಗಿ, ಮಕ್ಕಳಿಗೆ ತಾಯಿಯಾಗಿ ಅತ್ತೆಯಾಗಿ ನಾದಿನಿಯಾಗಿ, ಚಿಕ್ಕಮ್ಮಲಾಗಿ ದೊಡ್ಡಮ್ಮಲಾಗಿ, ಹೀಗೆ ನಾನಾ ಪಾತ್ರ ವಹಿಸುವವಳೇ ಹೆಣ್ಣು. ಹಾಗಾಗಿ ಹೆಣ್ಣು ಎಂಬ ದೀಪಕ್ಕೆ ಗುರಿ ಎಂಬ ಬತ್ತಿಯನ್ನಿಟ್ಟು, ಸಹಕಾರ ಎಂಬ ಎಣ್ಣೆಯನ್ನು ಸುರಿದು ಸಾಧನೆ ಎಂಬ ಕಿಚ್ಚನ್ನು ಹಚ್ಚಬೇಕು, ಸಾಧನೆ ಎಂಬ ಕಿಚ್ಚನ್ನು ಹಚ್ಚಬೇಕು. ಧನ್ಯವಾದಗಳು.
ಭರವಸೆಯ ಕಲ್ಲಿನಲ್ಲಿ ಮನೆ ಮಾಡಿ ಶ್ರಮದ ಕೈಗಳ ಜೊತೆಗೂಡಿ ಪ್ರೀತಿಸುವ ಹೃದಯಕ್ಕೆ ಉಸಿರಾದ ಜೀವ ನೀವು ಅಪ್ಪ. ಪ್ರೀತಿಸುವ ಹೃದಯಕ್ಕೆ ಉಸಿರಾದ ಜೀವ ನೀವು ಅಪ್ಪ. ನಗುವ ಕಡಲಿನಲ್ಲಿ ಬೇಸರ ಮುಳುಗಿಸಿ ಸುಖ ದುಃಖಗಳ ಹಾದಿಯಲ್ಲಿ ಪಯಣಿಸಿ ಸಿಹಿಗನಸುಗಳನ್ನು ಸಾಗಿಸುವ ಆಧಾರ ಸ್ತಂಭ ನೀವು ಅಪ್ಪ. ಸಿಹಿಗನಸುಗಳನ್ನು ಸಾಗಿಸುವ ಆಧಾರ ಸ್ತಂಭ ನೀವು ಅಪ್ಪ. ಹೆಜ್ಜೆ ಹೆಜ್ಜೆಗೂ ಕಾಪಾಡಿ ಬಾಳಿನುದ್ದಗೂ ಸಲಹೆಗಾರನಾಗಿ ನೆಮ್ಮದಿಯ ಬೆಳಕು ತರುವ ಆಕಾಶ ದೀಪ ನೀವು ಅಪ್ಪ. ನೆಮ್ಮದಿಯ ಬೆಳಕು ತರುವ ಆಕಾಶ ದೀಪ ನೀವು ಅಪ್ಪ. ಹಸಿವ ನೀಗಿಸಿ ಕಾಳಜಿಯ ಬೀಜ ಬಿತ್ತಿ ವಿಶ್ವಾಸ ಅರಳಿಸಿ ಬದುಕೆಂಬ ಗುಡಿಯಲ್ಲಿ ವರ್ಣಿಸಲಾಗದ ದೇವರು ನೀವು ಅಪ್ಪ. ಬದುಕೆಂಬ ಗುಡಿಯಲ್ಲಿ ವರ್ಣಿಸಲಾಗದ ದೇವರು ನೀವು ಅಪ್ಪ. ಧನ್ಯವಾದಗಳು. ವಂದನೆಗಳು. ವಂದನೆಗಳು ಕವಿ ಮಿತ್ರರೇ. ಮುಂದೆ ಇನ್ನುಳಿದ ಕವಿಗಳಿಗೆ ಆಸನಗಳನ್ನು ಬಿಟ್ಟುಕೊಡಬೇಕಾಗಿ ಕವಿ ಮಿತ್ರರಲ್ಲಿ ಪ್ರೀತಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ನನ್ನ ಕವನ ಸ್ವಗತ ವಾಚಿಸಲಿದ್ದೇನೆ. ನಾ ನಿಮಿತ್ತ ನಿನಿತ್ತ ಸಮಯದಿ ಅವಧಿ ಮೀರದೆ ಪರಿಧಿ ದಾಟದೆ ಶ್ರಮಿಸಿ ಕ್ರಮಿಸುವೆ. ನಾ ನಿಮಿತ್ತ ನಿನಿತ್ತ ಸಮಯದಿ ಅವಧಿ ಮೀರದೆ ಪರಿಧಿ ದಾಟದೆ ಶ್ರಮಿಸಿ ಕ್ರಮಿಸುವೆ. ಹೆಜ್ಜೆ ಶಬ್ದಕ್ಕೆ ಗೆಜ್ಜೆ ಶಬ್ದಕ್ಕೆ ಹೆಜ್ಜೆ ಇಟ್ಟು ಪುಳಕಿಸಿದ ಆ ದಿನ ಸುದಿನ. ಗೆಜ್ಜೆ ಶಬ್ದಕ್ಕೆ ಹೆಜ್ಜೆ ಇಟ್ಟು ಪುಳಕಿಸಿದ ಆ ದಿನ ಸುದಿನ. ಬದುಕು ವಿಸ್ತಾರದಿ ಹಸಿದು ಕುಸಿದು ಬದುಕು ವಿಸ್ತಾರದಿ ಹಸಿದು ಕುಸಿದು ಮತ್ತೆ ಮೆತ್ತಗೆ ಎದ್ದು ನೆಲೆ ನಿಂತೆ. ಮತ್ತೆ ಮೆತ್ತಗೆ ಎದ್ದು ನೆಲೆ ನಿಂತೆ. ಗೆಜ್ಜೆ ಶಬ್ದಕ್ಕೆ ಹೆಜ್ಜೆ ಇಟ್ಟು ಪುಳಗಿಸಿದ ಆ ದಿನ ಸುದಿನ. ಬದುಕು ವಿಸ್ತಾರದಿ ಹಸಿದು ಕುಸಿದು ಮತ್ತೆ ಮೆತ್ತಗೆ ಎದ್ದು ನೆಲೆ ನಿಂತೆ. ಸ್ಮೃತಿ ವಿಸ್ಮೃತಿಗಳ ಇತಿಮಿತಿಯಲ್ಲಿ ಹೂ ಮನಸ್ಸಿನ ಹುಮ್ಮಸಲಿ ಚಿಗುರಿ ಹಗುರವಾದೆ ಹೂ ಅರಳಿ ಕಾಯಿಯಾದೆ. ಚಿಗುರಿ ಹಗುರವಾದೆ ಹೂ ಅರಳಿ ಕಾಯಿಯಾದೆ. ಶತಮಾನಗಳ ಪಥದಲ್ಲಿ ಬದುಕಿನ ವಿಧಗಳ ಕಂಡು ಶತಮಾನಗಳ ಪಥದಲ್ಲಿ ಬದುಕಿನ ವಿಧಗಳ ಕಂಡು ಹದವಾದೆ ಮನುಜ ನಾ ನಿಜವಾದೆ. ಶತಮಾನಗಳ ಪಥದಲ್ಲಿ ಬದುಕಿನ ವಿಧಗಳ ಕಂಡು ಹದವಾದೆ ಮನುಜ ನಾ ನಿಜವಾದೆ. ವಂದನೆಗಳು. ಕವನದ ಶೀರ್ಷಿಕೆ ತಾಯಿ ರಾಜ್ಯೋತ್ಸವ. ಬೇನೆಯಲ್ಲಿ ಬೆಂದು ಬಂದವರಿಗೆ ಭರವಸೆಯಾಗಿ ಬೆಂಗಳೂರ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಬೇನೆಯಲ್ಲಿ ಬೆಂದು ಬಂದವರಿಗೆ ಭರವಸೆಯಾಗಿ ಬೆಂಗಳೂರ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ತ್ರಿವರ್ಣ ಧ್ವಜವ ತಯಾರಿಸುವ ತಯಾರಿಕಾ ಕೇಂದ್ರವ ದೇಶದಲ್ಲಿ ಒಬ್ಬಳೇ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ತ್ರಿವರ್ಣ ಧ್ವಜವ ತಯಾರಿಸುವ ತಯಾರಿಕಾ ಕೇಂದ್ರವ ದೇಶದಲ್ಲಿ ಒಬ್ಬಳೇ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಸಾಹಿತ್ಯದ ಸವಿಯಲು 8 ಸರ್ವಶ್ರೇಷ್ಠ ಜ್ಞಾನಪೀಠ ಸಾಹಿತಿಗಳ ದೇಶಕ್ಕೆ ಕೊಡುಗೆಯಾಗಿ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಸಾಹಿತ್ಯದ ಸವಿಯಲು 8 ಸರ್ವಶ್ರೇಷ್ಠ ಜ್ಞಾನಪೀಠ ಸಾಹಿತಿಗಳ ದೇಶಕ್ಕೆ ಕೊಡುಗೆಯಾಗಿ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಕುಡಿಯಲು ಕಿಂಚಿತ್ತು ನೀರೆಂದು ಕೇಳಿದರೆ ಕೊಡುಗೆಯಾಗಿ ಕಾವೇರಿಯ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಕುಡಿಯಲು ಕಿಂಚಿತ್ತು ನೀರೆಂದು ಕೇಳಿದರೆ ಕೊಡುಗೆಯಾಗಿ ಕಾವೇರಿಯ ನೀ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಕಾಫಿ, ರೇಷ್ಮೆ, ಶ್ರೀಗಂಧವೆಂಬ ವಾಣಿಜ್ಯದ ಬೆಳವಣಿಗೆಯಲ್ಲೂ ಮೊದಲ ಸ್ಥಾನಿಯಾಗಿ ದೇಶಕ್ಕೆ ನೀ ಕೊಡುಗೆ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಕಾಫಿ, ರೇಷ್ಮೆ, ಶ್ರೀಗಂಧವೆಂಬ ವಾಣಿಜ್ಯದ ಬೆಳವಣಿಗೆಯಲ್ಲೂ ಮೊದಲ ಸ್ಥಾನಿಯಾಗಿ ದೇಶಕ್ಕೆ ನೀ ಕೊಡುಗೆ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಸಾಲದೆಂದು ಕರ್ನಾಟಕದಲ್ಲೇ ಕನ್ನಡವನ್ನು ಕಡೆಗಣಿಸುವ ಕನ್ನಡಿಗನಿಗೂ ನೀ ಜನ್ಮ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಸಾಲದೆಂದು ಕರ್ನಾಟಕದಲ್ಲೇ ಕನ್ನಡವನ್ನು ಕಡೆಗಣಿಸುವ ಕನ್ನಡಿಗನಿಗೂ ನೀ ಜನ್ಮ ನೀಡಿದೆ. ತಾಯಿ ರಾಜ್ಯೋತ್ಸವ ನಿನಗೆ ರಾಜ್ಯೋತ್ಸವ. ಅವಕಾಶಕ್ಕಾಗಿ ಅನಂತ ಧನ್ಯವಾದಗಳು. ಕವನದ ಶೀರ್ಷಿಕೆ ನವಭಾವ ಪಲ್ಲವಿ. ನವಭಾವ ಪಲ್ಲವಿ. ಕನಸು ಕಾಣುತ್ತಾ ಬಣ್ಣ ಬಳಿಯುತ್ತಾ ನನಸು ಮಾಡುವ ಬನ್ನಿ ಗೆಳೆಯರೇ, ದಿನಪ ಹೊಸತನ ಹೊತ್ತು ತಂದಿಹ ನಡಿಗೆ ಸಾಗಿಸಲು. ಮನವ ಮಾಡಿರಿ ಬದುಕ ದಾರಿಯ ವಿನಯದಿಂದಲೇ ಗೆದ್ದು ಸಾಗಲು. ದಿನದ ಖುಷಿಯಲ್ಲಿ ನಿಮ್ಮ ಹೆಸರನ್ನು ಬರೆದ ಭಾಸ್ಕರನು.
ಬಿಸಿಲ ಜಳಕಕ್ಕೆ ಭುವಿಯು ಕುದಿದಿದೆ, ಹಸಿರು ಮೇಲಣ ಕರಟಿ ಹೋಗಿದೆ, ನಸುಕ ಸೂರ್ಯಗೆ ಕೋಪ ಬಂದಿದೆ ನೋಡು ಶಾಖವನು. ಉಸಿರ ಗಾಳಿಯು ತೇವವಿಲ್ಲದೆ ಬೆಸೆದುಕೊಂಡಿದೆ ರೋಗ ರುಜಿನವು, ನುಸುಳಬೇಕಿದೆ ಎಲ್ಲ ಜಯಿಸುವ ಧೈರ್ಯ ಸಂಪತ್ತು. ಸಾರವರಿಯಲು ಹೆಣೆಯಬೇಕಿದೆ ದೂರ ಮಾಡದೆ ಕಷ್ಟವೆನ್ನುತ್ತಾ, ಸೇರಿ ಜೊತೆಯಲ್ಲಿ ನಡೆವ ನಡಿಗೆಗೆ ಗೆಲುವು ನೀ ಕಾಣು. ತೇರನೆಳೆಯುವ ಮನವ ಮಾಡಿರಿ ಜಾರಿಕೊಂಡರೆ ನಷ್ಟವೆನ್ನುತ್ತಾ, ಮೀರಿ ಯತ್ನವ ಮಾಡಿ ಗೆಲ್ಲಿರಿ ಬಾಳ ಪಯಣವನು. ಇರಲಿ ದಿನವಿಡೀ ಗಮನ ನಿನ್ನಲಿ, ಹರುಷ ಮನದಲ್ಲಿ ಗೆಲುವು ಬದುಕಲಿ, ತರಲಿ ನೆಮ್ಮದಿ ಮನದ ಪುಟದಲ್ಲಿ ನಡಿಗೆ ಮುನ್ನಡೆದು. ಜರಿವ ಮಂದಿಯ ಮಾತು ಕೇಳದೆ ಮರೆವ ಶಕ್ತಿಯ ಜಯಿಸು ಬಾಳಲಿ, ಕರದಿ ಮೌನದಿ ಭಾಷ್ಯ ಬರೆಯುತ್ತಾ ನೋವ ನೋಡಿಸುನಿ. ಅವಕಾಶಕ್ಕಾಗಿ ವಂದನೆಗಳು. ಕರೆಯದವರು ಮನೆಗೆ ಬಂದು ಕರೆಯಬೇಕೆಂದಿರಲಿಲ್ಲ, ಆಮಂತ್ರಣ ಪತ್ರಿಕೆಯನ್ನು ಕಳಿಸಬೇಕೆಂದಿರಲಿಲ್ಲ. ಮನೆಗೆ ಬಂದು ಕರೆಯಬೇಕೆಂದಿರಲಿಲ್ಲ, ಆಮಂತ್ರಣ ಪತ್ರಿಕೆಯನ್ನು ಕಳಿಸಬೇಕೆಂದಿರಲಿಲ್ಲ. ಫೋನ್ ಹಾಯಿಸಿದರೂ ಸಾಕಿತ್ತು, ಅಥವಾ ಒಂದು ಮೆಸೇಜ್ ಕಳಿಸಿದರು. ಕರೆಯದಿರಲು ಕಾರಣ ಏನಿರಬಹುದು? ವಿಳಾಸ ಮರೆತು ಹೋಗಿರಬಹುದಾ? ನಂಬರ್ ಡಿಲೀಟ್ ಆಗಿರಬಹುದಾ? ಕರೆಯದಿರಲು ಕಾರಣ ಏನಿರಬಹುದು? ವಿಳಾಸ ಮರೆತು ಹೋಗಿರಬಹುದಾ? ನಂಬರ್ ಡಿಲೀಟ್ ಆಗಿರಬಹುದಾ? ಅಥವಾ ಇನ್ನೇನಾದರೂ? ಹಿಂದಿನ ದಿನದವರೆಗೂ ಕಾದಿದ್ದೆ. ಅಂಚೆಯವನಲ್ಲಿ 100 ಸಲ ವಿಚಾರಿಸಿದ್ದೆ. ಮೊಬೈಲ್ ಸದ್ದಾದಾಗ ಅದು ನಿನ್ನದೇ ಕರೆ ಎಂದು ಅಂದುಕೊಳ್ಳುತ್ತಿದ್ದೆ. ಮೊಬೈಲ್ ಸದ್ದಾದಾಗ ಅದು ನಿನ್ನದೇ ಕರೆ ಎಂದು ಅಂದುಕೊಳ್ಳುತ್ತಿದ್ದೆ. ಯಾರನ್ನೂ ಕರೆಯದಿದ್ದರೆ ಸಂಗತಿಯಲ್ಲ, ಯಾರನ್ನೂ ಕರೆಯದಿದ್ದರೆ ಸಂಗತಿಯಲ್ಲ. ಊರಿಗೆ ಊರನ್ನೇ ಕರೆದಿದ್ದೀಯಲ್ಲ, ಊರಿಗೆ ಊರನ್ನೇ ಕರೆದಿದ್ದೀಯಲ್ಲ, ಕರೆಯದಿದ್ದರೂ ಹೊರಟೆ. ಮರುಕ್ಷಣ ಆಮಂತ್ರಣ ಇಲ್ಲದೆ ದಕ್ಷ ಯಜ್ಞಕ್ಕೆ ಹೋದ ದಾಕ್ಷಾಯಿಣಿ ಅಪಮಾನಕ್ಕೊಳಗಾಗಿ ಯಜ್ಞಕುಂಡಕ್ಕೆ ಹಾರಿದ ಕತೆ ನೆನಪಾಗಿ, ದಕ್ಷಯಜ್ಞಕ್ಕೆ ಆಮಂತ್ರಣ ಇಲ್ಲದೆ ಹೋದ ದಾಕ್ಷಾಯಿಣಿ ಅಪಮಾನಕ್ಕೊಳಗಾಗಿ ಯಜ್ಞಕುಂಡಕ್ಕೆ ಹಾರಿದ ಕತೆ ನೆನಪಾಗಿ ಮೆಟ್ಟಿದ ಚಪ್ಪಲಿ ಕಳಚಿಟ್ಟೆ. ಧನ್ಯವಾದಗಳು. ಇದು ನೀರ್ಮನೆ. ಇಂದೇಕೋ ನಮ್ಮನೆಯ ಬಚ್ಚಲು ಕೋಣೆ ತುಸುವೆ ನಕ್ಕಿತು. ಒತ್ತಾಯದಿ ಕೇಳಲಾಗಿ ಗುಟ್ಟೊಂದನು ಸಂಕೋಚದಲ್ಲೇ ಕಕ್ಕಿತು. ಬಂದು ಮಿಂದು ಹೋದವರಿಗೆ ಎರೆದ ನೀರಿನದೇ ಲೆಕ್ಕವಿಲ್ಲ, ತನಗಾದರೂ ಇಂದು ವಜ್ರ ಮಹೋತ್ಸವದ ಸಂಭ್ರಮವದೆಂದಿತು. ಇಂದೇಕೋ ನಮ್ಮನೆಯ ಬಚ್ಚಲು ಕೋಣೆ ತುಸುವೆ ನಕ್ಕಿತು. ಒತ್ತಾಯದಿ ಕೇಳಲಾಗಿ ಗುಟ್ಟೊಂದನು ಸಂಕೋಚದಲ್ಲೇ ಕಕ್ಕಿತು. ಅಂದು ತುಸು ಹೆಚ್ಚೆನಿಸುವ ಕರಿಯನು ಉಳಿತು ಬುಡ್ಡಿದೀಪ. ಬೀರಿದ ಬೆಳಕಲ್ಲಿ ಕಹಿ ಮರೆತು ಪ್ರೇಮಿಸಿತಂತೆ ಅದನು. ಬಿಸಿಯುಗುಳುವ ತಾಮ್ರ ಹಂಡೆಯ ಪಿಸು ಮಾತಿಗೆ ತನುವಿನ ಸುಣ್ಣ ಕರಗಿಸುತ್ತಾ ಸೋತು ಬಿಟ್ಟವನಂತೆ ಇವನು. ಹಳೆ ನೆನಪುಗಳ ಹುಳಿಯಲಿ ತಂಬಿಗೆ ಬಿಂದಿಗೆ ಹೊಳೆದವಷ್ಟೇ. ಬಚ್ಚಲು ಮನೆಗೊಂದು ಗೌರವ ದಕ್ಕದಾದುದಕ್ಕೆ ದುಃಖವಿದ್ದರೂ ಇಂದೇಕೋ ನಮ್ಮನೆಯ ಬಚ್ಚಲು ಕೋಣೆ ತುಸುವೆ ನಕ್ಕಿತು. ಒತ್ತಾಯದಿ ಕೇಳಲಾಗಿ ಹುಟ್ಟು ಹಬ್ಬವೆಂದ ಗುಟ್ಟನು ಸಂಕೋಚದಲ್ಲೇ ಕಕ್ಕಿತು. ಅಜ್ಜನ ಹೊಳಪ ನೋಡ್ದವ ಮಾಂಸ ಕರಗಿದ ಚಕ್ಕಳವನೂ ಕಂಡ. ಅಜ್ಜಿಯ ನಾಚಿಕೆಯಲ್ಲಿ ಬೆರಗಾದವ ಸಂದು ಸಂದಿನ ನೋವಿಗೂ ಬೆವೆತ. ಅಕ್ಕನ ಪ್ರೇಮ ಪತ್ರಕ್ಕೆ ಅಣ್ಣ ಕದ್ದು ಸೇದಿದ ಬೀಡಿಗೆ ಸಾಕ್ಷಿ ತಾನೆ. ಯಾರು ಕೇಳದ ತನ್ನೊಳಗಿನ ರಹಸ್ಯ ಮಾತಿಗೆ ಕಿವಿಯವನೇ. ಚಿಂದಿ ಬಟ್ಟೆಗೂ ಯುಗಾದಿ ಅರಿವೆಗೂ ವ್ಯತ್ಯಾಸ ತಿಳಿಯುತ್ತಾ ದೇಹದ ಕೊಳೆ ಕಳೆದರೂ ಮನದೊಳಗೆ ಇಣುಕಿ ವ್ಯಂಗ್ಯವಾಡಿದ ಬಚ್ಚಲು ಮನೆ ಇಂದೇಕೋ ತುಸುವೆ ನಕ್ಕಿತು. ಕಾರಣ ಕೇಳಲಾಗಿ ಹುಟ್ಟು ಹಬ್ಬವೆಂದಿತು. ಇವನೊಳಗೆ ಹೊಕ್ಕವರೆಷ್ಟೋ, ತನ್ನ ತಾ ತೆರೆದುಕೊಂಡವರೆಷ್ಟೋ, ನಿಜವರಿಯುವ ಧೈರ್ಯವಿಲ್ಲದೆ ಸುಮ್ಮನೆ ನೀರೆರೆದು ಬಂದವರೆಷ್ಟೋ. 75 ವರುಷಗಳಲ್ಲಿ ದಿನವೂ ತರಹೇವಾರಿ ಅನುಭವಗಳು, ತಾ ಬೇಡವೆಂದರೂ ಸುಮ್ಮನುಳಿಯದ ನೆನಪುಗಳು ಎಲ್ಲವನ್ನೂ ಗಂಟಾಗಿಸಿ ತನ್ನೆದೆಯ ಕಾಂಕ್ರೀಟಿನಲ್ಲಿ ಗುಳಿಯಾಗಿಸಿದ್ದು ಇಂದೇಕೋ ನೊರೆ ಬಿಲ್ಲೆಯ ಜಿಗುಟಿಗೆ ಜಾರಿತು. ಆಗಲೇ
ನಮ್ಮನೆಯ ಬಚ್ಚಲು ಕೋಣೆ ತುಸುವೆ ನಕ್ಕಿತು. ಒತ್ತಾಯದಿ ಕೇಳಲಾಗಿ ಹುಟ್ಟುಹಬ್ಬವೆಂಬ ಗುಟ್ಟನ್ನು ಸಂಕೋಚದಲ್ಲೇ ಬಿಚ್ಚಿಟ್ಟಿತು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಹೆಣ್ಣು ನೀ ಅಬಲೆಯೋ ಸಬಲೆಯೋ. ಹೆಣ್ಣೆ ಬೆಳೆಯುವೆ ನೀ ಮೊಗ್ಗಾಗಿ ಕುಟುಂಬವೆಂಬ ತೋಟದಲ್ಲಿ, ಅರಳುವೆ ನೀ ಹೂವಾಗಿ ಸಮಾಜದ ಓರೆಕೋರೆಯ ಹಾದಿಯಲ್ಲಿ. ಹೆಣ್ಣೆ ಬೆಳೆಯುವೆ ನೀ ಮೊಗ್ಗಾಗಿ ಕುಟುಂಬವೆಂಬ ತೋಟದಲ್ಲಿ, ಅರಳುವೆ ನೀ ಹೂವಾಗಿ ಸಮಾಜದ ಓರೆಕೋರೆಯ ಹಾದಿಯಲ್ಲಿ. ಮಮತೆಯ ಆಸರೆಯನ್ನು ನೀಡುವೆ ನಿನ್ನವರಿಗಾಗಿ, ಸಾವಿರ ಕನಸುಗಳನ್ನು ಮುಚ್ಚಿಡುವೆ ನಿನ್ನವರ ಸಂತಸಕ್ಕಾಗಿ. ಮಮತೆಯ ಆಸರೆಯನ್ನು ನೀಡುವೆ ನಿನ್ನವರಿಗಾಗಿ, ಸಾವಿರ ಕನಸುಗಳನ್ನು ಮುಚ್ಚಿಡುವೆ ನಿನ್ನವರ ಸಂತಸಕ್ಕಾಗಿ. ಮುಟ್ಟೆಂಬ ನೋವನ್ನು ಮೆಟ್ಟಿ ನಿಲ್ಲುವೆ ಜಗದೇಕ ವೀರರ ನಡುವೆ ಸೆಣಸಾಡುವೆ, ಆದರೂ ನೀನೇಕೆ ಸೋಲುವೆ. ಮುಟ್ಟೆಂಬ ನೋವನ್ನು ಮೆಟ್ಟಿ ನಿಲ್ಲುವೆ ಜಗದೇಕ ವೀರರ ನಡುವೆ ಸೆಣಸಾಡುವೆ, ಆದರೂ ನೀನೇಕೆ ಸೋಲುವೆ. ಮೃತ್ಯು ಸಮಾನ ನೋವನ್ನು ಸಹಿಸಿಕೊಂಡು ಜನ್ಮ ನೀಡುವೆ ನವಜೀವಕ್ಕೊಂದು, ಬದುಕನ್ನೇ ಸವೆಯುವೆ ಅದರ ಹಾದಿಗೆಂದು. ಮೃತ್ಯು ಸಮಾನ ನೋವನ್ನು ಸಹಿಸಿಕೊಂಡು ಜನ್ಮ ನೀಡುವೆ ನವಜೀವಕ್ಕೊಂದು, ಬದುಕನ್ನೇ ಸವಿಯುವೆ ಅದರ ಹಾದಿಗೆಂದು. ಬೆಳಕಾಗುವೆ ನಿನ್ನ ಬದುಕಿಗೆ ನೀನೇ ದೀಪವಾಗಿ, ಆದರೆ ಸಮಾಜ ಸ್ವೀಕರಿಸುವುದು ನಿನ್ನನ್ನು ಶಾಪವಾಗಿ. ಬೆಳಕಾಗುವೆ ನಿನ್ನ ಬದುಕಿಗೆ ನೀನೇ ದೀಪವಾಗಿ, ಆದರೆ ಸಮಾಜ ಸ್ವೀಕರಿಸುವುದು ನಿನ್ನನ್ನು ಶಾಪವಾಗಿ. ಹೋರಾಡುವೆ ಸಮಾನತೆಯ ಬಹುಮಾನಕ್ಕಾಗಿ, ಆದರೆ ನಿನಗೆ ದೊರೆಯುವುದು ಅಸಮಾನತೆಯು ಅವಮಾನವಾಗಿ. ಹೋರಾಡುವೆ ಸಮಾನತೆಯ ಬಹುಮಾನಕ್ಕಾಗಿ, ಆದರೆ ನಿನಗೆ ದೊರೆಯುವುದು ಅವಮಾನತೆಯು ಬಹುಮಾನವಾಗಿ. ಯುಗ ಯುಗಗಳ ಹಿಂದೆ ಸ್ತ್ರೀಯ ಗಣತೆ ಉಳಿಸಲು ಅವತರಿಸಿದರು ರಾಮ ಶ್ಯಾಮ ಭೀಮರು, ಇಂದು ಹಸುಳೆಗಳನ್ನು ಬಿಡುತ್ತಿಲ್ಲ ಕಾಮಾಂಧರರು. ಯುಗ ಯುಗಗಳ ಹಿಂದೆ ಸ್ತ್ರೀಯ ಗಣತೆ ಉಳಿಸಲು ಅವತರಿಸಿದರು ರಾಮ ಶ್ಯಾಮ ಭೀಮರು, ಇಂದು ಹಸುಳೆಗಳನ್ನು ಬಿಡುತ್ತಿಲ್ಲ ಕಾಮಾಂಧರರು. ಭಾರತಾಂಬೆಯು ಅಳುತಿಹಲು ನೋಡು ತನ್ನ ಕಂದಮ್ಮಗಳು ನಡು ಹಾದಿಯಲ್ಲಿ ಬೆತ್ತಲಾಗಿ ಶವವಾಗಿದ್ದನ್ನು ಕಂಡು. ಭಾರತಾಂಬೆಯು ಅಳುತಿಹಲು ನೋಡು ತನ್ನ ಕಂದಮ್ಮಗಳು ನಡು ಹಾದಿಯಲ್ಲಿ ಬೆತ್ತಲಾಗಿ ಶವವಾಗಿದ್ದನ್ನು ಕಂಡು. ಬಜೆಟ್ನಲ್ಲಿ ಘೋಷಿಸಿದರು ಜಿಲ್ಲೆಗೊಂದು ಮಹಿಳಾ ವಸತಿ ನಿಲಯ, ಆಗುವುದೇ ನಿನಗದು ಸುರಕ್ಷತೆಯ ಆಲಯ. ಬಜೆಟ್ನಲ್ಲಿ ಘೋಷಿಸಿದರು ಜಿಲ್ಲೆಗೊಂದು ವಸತಿ ನಿಲಯ, ಆಗುವುದೇ ನಿನಗದು ಸುರಕ್ಷತೆಯ ಆಲಯ. ಗೃಹಿಣಿಯಾಗಿ ಮುನ್ನಡೆಸುವೆ ಮನೆಯನ್ನು, ನಾಯಕಿಯಾಗಿ ಬಲ ತುಂಬುವೆ ಸೇನೆಯನ್ನು. ಗೃಹಿಣಿಯಾಗಿ ಮುನ್ನಡೆಸುವೆ ಮನೆಯನ್ನು, ನಾಯಕಿಯಾಗಿ ಬಲ ತುಂಬುವೆ ಸೇನೆಯನ್ನು. ಆದರೂ ಮತ್ತದೇ ಪ್ರಶ್ನೆ, ಹೆಣ್ಣು ನೀ ಅಬಲೆಯೋ ಸಬಲೆಯೋ. ಆದರೂ ಮತ್ತದೇ ಪ್ರಶ್ನೆ, ಹೆಣ್ಣು ನೀ ಅಬಲೆಯೋ ಸಬಲೆಯೋ. ಹೋರಾಡು ನಿನ್ನ ಕನಸುಗಳಿಗಾಗಿ ಪ್ರತಿದಿನವೂ ಪ್ರತಿಕ್ಷಣವೂ, ಹೋರಾಡು ನಿನ್ನ ಕನಸುಗಳಿಗಾಗಿ ಪ್ರತಿದಿನವೂ ಪ್ರತಿಕ್ಷಣವೂ. ಧೈರ್ಯದಿಂದ ಹೇಳು ನಾ ಅಬಲೆಯಲ್ಲ ಸಬಲೆ ಎಂದು, ಧೈರ್ಯದಿಂದ ಹೇಳು ನಾ ಅಬಲೆಯಲ್ಲ ಸಬಲೆ ಎಂದು. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಹಳ್ಳಿ ಬದುಕು. ಇದೊಂದು ಸುಂದರ ಬದುಕು, ಸರಳತೆ ಪ್ರಾಮಾಣಿಕತೆ ಮುಗ್ಧತೆ ತುಂಬಿದ, ಹಸಿರು ನೋಟವ ಉಸಿರು ಎಂದು ನಂಬಿದ ಜನರ ಸುಂದರ ಬಾಳಿನ ಕಥನವಿದು. ಮರಗಿಡಗಳ ಬಗೆಗಿದೆ ಒಲುಮೆ, ಇಲ್ಲಿದೆ ಪ್ರಾಣಿ ಪ್ರಪಂಚದ ಬಗೆಗೆ ಅರಿವು. ಇಲ್ಲಿ ಪರಿಸರದೊಂದಿಗೆ ಒಡನಾಟವಿದೆ, ನೆಮ್ಮದಿ ಬದುಕಿನ ಸೂತ್ರವಿದೆ. ನದಿ ತೊರೆಗಳ ಜುಳುಜುಳು ನಾದವಿದೆ, ತಣ್ಣನೆಯ ನೀರಿನ ಸ್ಪರ್ಶವಿದೆ. ಚಿಲಿಪಿಲಿ ಹಕ್ಕಿಗಳ ಕಲರವವಿದೆ, ನಿಶ್ಶಬ್ದದ ಸುಂದರ ವಾತಾವರಣವಿದೆ. ಮಣ್ಣೇ ಈ ಜನರ ನಂಬಿಕೆ, ಕೃಷಿ ಬೇಸಾಯವೇ ಇಲ್ಲಿನ ಕಾಯಕ. ಪಶು ಪಕ್ಷಿಗಳ ಸಂಗಡದೊಡನೆ ಸಾಗುವ ಈ ಸುಂದರ ಬದುಕು ಹಳ್ಳಿ ಬದುಕು. ಮಣ್ಣೊಳಗಿನ ಗೆಡ್ಡೆ ಗೆಣಸು ಕಾಡು ಹಣ್ಣುಗಳ ರುಚಿಯೊಂದಿಗೆ ಇಂಪು ತಂಪಿನ ಆಗರವಿದು ಈ ಬದುಕು ಹಳ್ಳಿ ಬದುಕು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಅಪ್ಪ. ನಗುಮೊಗದಿ ಕಷ್ಟಗಳ ನುಂಗಿ ಕನಸಲಿ ಬಂದುದೆಲ್ಲವ ನನಸಾಗಿಸಿ ಕೈಯ ಹಿಡಿದು ನಡೆಸಿದಾತ ಅಪ್ಪ. ಅಮ್ಮ ಗದರಿದಾಗಲೆಲ್ಲ ಅವಳನ್ನೇ ಗದರಿಸಿ ಬಿಗಿದಪ್ಪಿ ಸನ್ಮಾರ್ಗದಿ ನಡೆಸಿದಾತ ಅಪ್ಪ. ಕೋಪದ ಮೊಗದಿ ನಗುವ ಮರೆಮಾಚಿ ತಪ್ಪುಗಳ ತಿದ್ದಿ ತೀಡಿ ಬೆಳೆಸಿದಾತ ಅಪ್ಪ. ಕನಸುಗಳಿಗೆ ಜೀವ ತುಂಬಿ ನನ್ನ ಮೆರೆಸಿದ ನನ್ನ ಹೃದಯದ ರಸ ಅಪ್ಪ. ಶೂನ್ಯತೆಯಿಂದ ಪೂರ್ಣತೆಯೆಡೆಗೆ, ಅವಲಂಬನೆಯಿಂದ ಸ್ವಾವಲಂಬನೆಯೆಡೆಗೆ, ಬಲಹೀನತೆಯಿಂದ ಬಲಾಢ್ಯತೆಡೆಗೆ ನಡೆಸಿದಾತ ಅಪ್ಪ. ಮನದ ನೋವಿಗೆ ಮರೆಯಲ್ಲೇ ಅತ್ತು ಹೆಗಲಲ್ಲಿ ಹೊತ್ತು ನಾನೋಡದ ಜಗವ ನನಗೆ ತೋರಿದಾತ ಅಪ್ಪ. ಹೊತ್ತೊತ್ತಿಗೆ ಹಸಿವ ನೀಗಿಸಿ ಪೋಷಿಸಿದ ಸಾಹುಕಾರ ಅಪ್ಪ. ನನ್ನಯ ಭವಿಷ್ಯಕ್ಕೆ ಹಗಲಿರುಳು ಶ್ರಮವಹಿಸಿ ದುಡಿದ ಕರುಣಾಕರ ಅಪ್ಪ. ಅಪ್ಪ ಎಂದರೆ ಆಕಾಶ, ಅವರ ಪ್ರೀತಿ ಅಪಾರ.
ಬಣ್ಣಿಸಲಾರದ ಮಮಕಾರ ಅವರಿಲ್ಲದ ಬದುಕಿಂದು ನೋವಿನ ಸಾಗರ. ವಂದನೆಗಳು. ಕವನದ ಶೀರ್ಷಿಕೆ ನಗುವ ಒಡಲಲ್ಲಿ ಪುತ್ರ ಶೋಕದ ದುಗುಡ. ನಿದ್ದೆ ಬರದ ರಾತ್ರಿಯಲ್ಲೀಗ ನೀರವ ಮೌನ, ನೀನಿಲ್ಲದ ಬಾಳಲಿ ಎನ್ನದೀಗ ಒಬ್ಬಂಟಿಯಾನ. ಸುಖಿಸಬೇಕೆನಗೆ ನಾಭಿಯ ಸುತ್ತ ಗೊಯ್ವಿತ್ತೊಡೆ, ನೆನಪುಗಳೆಲ್ಲ ಪತಂಗದಂತೆ ಹಾರಿ ದೂರ ಹೋದೊಡೆ. ಕಚಗುಳಿ ಇಟ್ಟ ನಿನ್ನ ನೆನಪು ಸ್ಮೃತಿಯಿಂದ ಬಂದೊಡೆ, ಹೋಯಿತೆನ್ನ ಚಿತ್ತ ಅಂದಿನ ಕರಾಳ ದಿನದೆಡೆ. ಏನು ಮಾಡಿದ್ದೇನೋ ತಿಳಿಯದು ಯಾರಿಗೇನು ಪಾಪ, ಹಗಲುಗನಸಲ್ಲ ನೀ ಎನ್ನ ಪ್ರೀತಿಯ ಪ್ರತಿರೂಪ. ಕಾಣದ ಕೈ ಜೊತೆ ವಿಧಿಯ ಕ್ರೂರ ಲೀಲೆಯ ಶಾಪ, ತಣಿಸಲಾಗಲಿಲ್ಲ ಕಿಚ್ಚಿನ ಸುಡುವಂತ ಕೋಪ, ತಣಿಸಲಾಗಲಿಲ್ಲ ಕಿಚ್ಚಿನ ಸುಡುವಂತ ಕೋಪ. ಸಂಭ್ರಮದ ಹೊತ್ತಲ್ಲಾಗ ಅಶ್ರುಬಿಂದು ಒಂದು ಕಣ್ಣಂಚಲ್ಲಿ, ಬತ್ತಲಾರದಷ್ಟು ಕನಸೀಗ ಖಾಲಿಯಾಗಿದೆ ಹೃದಯದಲ್ಲಿ. ಮಡಿಲು ಸೇರೋ ಬದಲು ಮಣ್ಣಾದೆಯಲ್ಲ ಒಡಲಲ್ಲಿ, ಪುತ್ರ ಶೋಕದ ದುಗುಡ ಗುಪ್ತಗಾಮಿನಿ ಈ ನಗುವ ಒಡಲಲ್ಲಿ. ಪುತ್ರ ಶೋಕದ ದುಗುಡ ಗುಪ್ತಗಾಮಿನಿ ಈ ನಗುವ ಒಡಲಲ್ಲಿ. ನಿದ್ದೆ ಬರದ ರಾತ್ರಿಯಲ್ಲೀಗ ನೀರವ ಮೌನ, ನೀನಿಲ್ಲದ ಬಾಳಲ್ಲಿ ಎನ್ನದೀಗ ಒಬ್ಬಂಟಿಯಾನ. ವಂದನೆಗಳು. ಮೊದಲನೆಯ ಚುಟುಕಿನ ಶೀರ್ಷಿಕೆ ಮಿಗಿಲು. ಪದಗಳಿಲ್ಲ ವರ್ಣಿಸಲು ಆಕೆಯ ಕುರಿತು, ಬೇಕಿಲ್ಲ ನನಗೆ ಅವಳ ಹೊರತು. ಪದಗಳಿಲ್ಲ ವರ್ಣಿಸಲು ಆಕೆಯ ಕುರಿತು, ಬೇಕಿಲ್ಲ ನನಗೆ ಅವಳ ಹೊರತು. ಮಾಡುವೆವು ಅಮ್ಮ ನಾನು ಸೇರಿ ಗೌಜಿ ಗಮ್ಮತ್ತು, ಎಲ್ಲಕ್ಕಿಂತ ಮಿಗಿಲು ನನ್ನಮ್ಮನ ಕೈತುತ್ತು. ಮಾಡುವೆವು ಅಮ್ಮ ನಾನು ಸೇರಿ ಗೌಜಿ ಗಮ್ಮತ್ತು, ಎಲ್ಲಕ್ಕಿಂತ ಮಿಗಿಲು ನನ್ನಮ್ಮನ ಕೈತುತ್ತು. ನನ್ನ ಎರಡನೆಯ ಚುಟುಕಿನ ಶೀರ್ಷಿಕೆ ಕವಿಗೋಷ್ಠಿ ನೇಸರ. ಎಷ್ಟು ಸುಂದರ ಈ ಪರಿಸರ, ಮನಸ್ಸು ಆಯಿತು ಹಗುರ. ಎಷ್ಟು ಸುಂದರ ಈ ಪರಿಸರ, ಮನಸ್ಸು ಆಯಿತು ಹಗುರ. ಸುಸ್ತು ಎಲ್ಲವೂ ಆಯಿತು ದೂರ, ಕಾರಣ ಕವಿಗೋಷ್ಠಿ ನೇಸರ. ಸುಸ್ತು ಎಲ್ಲವೂ ಆಯಿತು ದೂರ, ಕಾರಣ ಕವಿಗೋಷ್ಠಿ ನೇಸರ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಅಹಾನುಭವದ ಪರದೆಯುಳು. ನಾನು ನನ್ನದು ಎನ್ನುವ ಅಹಾನುಭವದೊಳಗೆ, ನಾನು ನನ್ನದು ಎನ್ನುವ ಅಹಾನುಭವದೊಳಗೆ ಮುರಿದು ಹೋಗಿದೆ ಬಂಧನದ ಬೆಸುಗೆ, ಮುರಿದು ಹೋಗಿದೆ ಬಂಧನದ ಬೆಸುಗೆ. ಪ್ರೀತಿ ವಾತ್ಸಲ್ಯ ಸವಿಗಳಿಗೆ ಸೇರಿದೆ ಮನೆ ಮೂಳೆಯೊಳಗೆ, ಪ್ರೀತಿ ವಾತ್ಸಲ್ಯ ಸವಿಗಳಿಗೆ ಸೇರಿದೆ ಮನೆ ಮೂಳೆಯೊಳಗೆ. ದರ್ಪ ದರ್ಪವೆಂಬ ಬಿರುಗಾಳಿ ಎದ್ದು ಬಳಿ ಬೀಸುತ್ತಿಲ್ಲ ಪ್ರೀತಿಯ ತಂಗಾಳಿ. ದರ್ಪವೆಂಬ ಬಿರುಗಾಳಿ ಎದ್ದು ಬಳಿ ಬೀಸುತ್ತಿಲ್ಲ ಪ್ರೀತಿಯ ತಂಗಾಳಿ. ಸಂಭ್ರಮವೆಲ್ಲ ಮಾಯವಾಗಿ ಕೋಪತಾಪದ ಸೂತಕವೇ ಪ್ರತಿನಿತ್ಯ. ಸಂಭ್ರಮವೆಲ್ಲ ಮಾಯವಾಗಿ ಕೋಪತಾಪದ ಸೂತಕವೇ ಪ್ರತಿನಿತ್ಯ. ಸೊಕ್ಕಿನ ಅರಮನೆಯೊಳಗೆ ಮಾಯವಾಗಿದೆ ಸಂತಸದ ನಗೆ, ಸೊಕ್ಕಿನ ಅರಮನೆಯೊಳಗೆ ಮಾಯವಾಗಿದೆ ಸಂತಸದ ನಗೆ. ಸುತ್ತಲೂ ಹಬ್ಬಿದೆ ದೇಶದ ಹೊಗೆ, ಸುತ್ತಲೂ ಹಬ್ಬಿದೆ ದೇಶದ ಹೊಗೆ. ಎಲ್ಲರೊಳಗೆ ಕಾರಣವಿಲ್ಲದ ಹಾಗೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಹಳೆಗನ್ನಡ, ನಡುಗನ್ನಡ, ಹಾಗೆ ಹೊಸ ಕನ್ನಡ, ನವ್ಯೋತ್ತರ, ನವ್ಯ ಕಾವ್ಯದ ಉಗಮ ಇದು ಸಾಧಾರಣ 20ನೇ ಶತಮಾನದ ಮಧ್ಯಭಾಗದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಒಂದು ಪ್ರಮುಖ ಬದಲಾವಣೆಯ ಘಟ್ಟವಾಗಿ ಸಂಭವಿಸಿತು. ಇದು ಕನ್ನಡ ಕಾವ್ಯದ ಹೊಸ ಹಾದಿಯನ್ನು ಕೂಡ ತೋರಿಸಿತು. ಪ್ರಭಾವಗಳು ಇದರ ಮೇಲೆ ಇಂಗ್ಲಿಷ್ ರೊಮ್ಯಾಂಟಿಕ್ ಕಾವ್ಯ, ಫ್ರೆಂಚ್ ಸಿಂಬಲಿಸಮ್, ಕನ್ನಡ ಭಾವಗೀತೆ ಸಂಪ್ರದಾಯ, ಹಾಗೆ ಇದರ ಬಗ್ಗೆ ಲೋಕೋಪಕಾರಕರು ಅಂದರೆ ಕೃಷ್ಣ ಆಲೀಸ್, ಗೋಪಾಲಕೃಷ್ಣ ಅಡಿಗ, ವಿ.ಕೆ. ಗೋಕಾಕ, ಬಿ.ಎಂ. ಶ್ರೀಕಂಠಯ್ಯ ಇವರ ಭಾವಗೀತೆ ಮತ್ತು ಪ್ರಗತಿಶೀಲ ಕಾವ್ಯದ ಪ್ರಭಾವ ನಮ್ಮ ಈ ಕವನಗಳ ಮೇಲೆ
ಬೀರಿದೆ ಅಂತ ಹೇಳ್ಬೋದು. ಕಾವ್ಯದ ಭಾಷೆ ಹಾಗೆ ಶೈಲಿಯಲ್ಲಿ ಬದಲಾವಣೆ ಇದು ಮುಂದಕ್ಕೆ ಅಪ್ಡೇಟ್ ಆಗ್ತಾ ಹೋಗಿದೆ. ಈಗ ಕೃಷ್ಣ ಆಲೀಸ್ ಅವರ ಕಾವ್ಯವಾಹಿನಿ ಪುಸ್ತಕ, ಹಾಗೆ ಗೋಪಾಲಕೃಷ್ಣ ಅಡಿಗ ಅವರ ಭೂಮಿಗೀತ, ಹಾಗೆ VK ಗೋಕಾಕ್ ಅವರ ನವ್ಯ ಕಾವ್ಯ, ಈ ಪುಸ್ತಕಗಳು ಸಾಧಾರಣ ನಮ್ಮ ಈ ಇತ್ತೀಚೆಗಿನ ಈ ಕಾವ್ಯ ರಚನೆಯಲ್ಲಿ ಸಾಕಷ್ಟು ಪ್ರಭಾವ ಬೀರಿದೆ. ಈಗ ನವ್ಯ ಕಾವ್ಯ ಕನ್ನಡ ಸಾಹಿತ್ಯದಲ್ಲಿ ಹೊಸ ಯುಗದ ಆರಂಭವನ್ನು ಸೂಚಿಸಿತು ಮತ್ತು ಅನೇಕ ಕವಿಗಳಿಗೆ ಪ್ರೇರಣೆ ಕೂಡ ಆಯಿತು. ಈ ಕವಿಭಾವ ಅಕ್ಷರ ರೂಪಕ್ಕೆ ಇಳಿದಾಗ ಅದು ಕವನದ ಹುಟ್ಟು. ಹಾಗೆ ಸಾಮಾನ್ಯವಾಗಿ ಪ್ರಚಲಿತ ವಿದ್ಯಮಾನಗಳು ಯಾವುದು ನಮ್ಮ ಕಣ್ಣಿಗೆ ಕಾಣುವಂಥದ್ದೇ ಅದನ್ನು ಅನುಭವಿಸಿ ಬರೆಯುವಂಥದ್ದು ಅಂದರೆ ಅದು ನಿಜವಾದ ಕವನ. ಅದರಲ್ಲಿ ಉತ್ಪ್ರೇಕ್ಷೆಗಳು ಯಾವುದು ಇರುವುದಿಲ್ಲ. ಅದನ್ನು ಅನುಭವಿಸಿ ಬರೆಯೋದು ಕವಿಯಾದವನಿಗೆ ಖುಷಿಯೂ ಹೌದು. ಹಾಗೆ ಇತ್ತೀಚೆಗಿನ ಈ ಜಾಲತಾಣದ ಯಾವ ವಾಟ್ಸಪ್ ಗ್ರೂಪುಗಳ, ಫೇಸ್ಬುಕ್ ಗ್ರೂಪುಗಳ ಇಂಥದ್ರಲ್ಲಿ ಇಂಥದ್ದು ಬಳಕೆಗೆ ಬಂದಿರೋದರಿಂದ ಈ ಬರೆಯೋರ ಸಂಖ್ಯೆ ಕೂಡ ಗಣನೀಯವಾಗಿ ಏರ್ತಾ ಹೋಗಿದ್ದು ತುಂಬ ಸಂತೋಷದ ವಿಷಯ ಕೂಡ ಹೌದು. ಹಾಗೆ ಇವತ್ತಿನ ಕವಿ ಮಿತ್ರರಿಗೆ ನನ್ನದೊಂದು ಕಿವಿಮಾತು ಏನು ಅಂತೇಳಿದರೆ, ಯಾವ ಪ್ರಕಾರಗಳಲ್ಲಿ ಬೇಕಾದರೂ ಬರೆಯುವುದನ್ನು ನಿಯಮಬದ್ಧವಾಗಿ, ಅಂದರೆ ಈಗ ಭಾವಗೀತೆಗಳಿರ್ಬೋದು, ಭಕ್ತಿಗೀತೆಗಳಿರ್ಬೋದು, ಹಾಯ್ಕು, ರುಬಾಯಿ, ಅನೇಕ ಪ್ರಕಾರಗಳು ಈಗ ಬರೆಯುವವರಿಗೆ ವಿಧಾನಗಳು ಬೇಕಾದಷ್ಟು ಪ್ರಕಾರಗಳಿವೆ. ಆದರೆ ಅದರ ನಿಯಮಗಳನ್ನು ಅರಿತು ಆ ನಿಯಮ ಪ್ರಕಾರವಾಗಿ ಬರೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳೋದು ತುಂಬ ಒಳ್ಳೆಯದು. ಇವತ್ತಿನ ಈ ಕವಿಗೋಷ್ಠಿಯಲ್ಲಿ ಸುಮಾರು 52 ಕವನಗಳನ್ನು ನಾವೀಗ ವಾಚನೆ ಮಾಡಿದ್ದನ್ನು ಕೇಳಿದ್ದೇವೆ. ಇದರಲ್ಲಿ ನವ್ಯ ಕವನಗಳ ಸಂಖ್ಯೆ ಹೆಚ್ಚಿತ್ತು. ಹಾಗೆ ಛಂದೋಬದ್ಧ ರಚನೆಗಳಂಥದ್ದಲ್ಲಿ ಭಾಮಿನಿ ಷಟ್ಪದಿ ಒಂದು ಕವನ ಬಹುಶಃ ಅಶ್ವಿಜಾ ಶ್ರೀಧರ್ ಅವರದ್ದು ಚೆನ್ನಾಗಿತ್ತು. ಹಾಗೆ ಒಂದೊಂದು ನವ್ಯ ಕವನಗಳು ಕೂಡ ಆ ಬರೆದವರಿಗೆ ಅದು ಅವರು ಹೆತ್ತ ತಾಯಿಗೆ ಹೆಗ್ಗಣ ಮುದ್ದು ಅಂತ ಹೇಳುವ ಹಾಗೆ ಅವರವ್ರು ಬರೆದದ್ದು ಎಷ್ಟು ಅದರ ಮೇಲೆ ಒಂದು ಪ್ರೀತಿ ಇಟ್ಟು ಬರೆದದ್ದು, ಅದರ ಬಗ್ಗೆ ಅವರ ಕವಿಭಾವವನ್ನು ಮೀರಿ ನಾನು ವಿಮರ್ಶೆ ಮಾಡುವ ಹಾಗೂ ಇಲ್ಲ. ಹಾಗೆ ಇವತ್ತಿನ ಯುವ ಕವಿ, ಇವತ್ತು ಕವನ ವಾಚಿಸಿದವರಲ್ಲಿ ಯುವ ಕವಿ ಶೇಖರ ದೇಲಂಪಾಡಿಯವರು ತಮ್ಮ ಮುಟ್ಟುವಾಗ ಅಂತ ಹೇಳುವ ಕವನದಲ್ಲಿ ಯುವ ಮನಸ್ಸಿನ ತೊಯ್ದಾಟಗಳ ಬಗ್ಗೆ ಬರೆದಿದ್ದಾರೆ. ಯಾವುದೇ ಕೆಲಸ ಮುಂದುವರಿದಿದ್ದರೂ ಕೂಡ ಯೋಚಿಸದೆ ಮುಂದುವರಿದರೆ ಅದರ ದುಷ್ಪರಿಣಾಮಗಳು ಏನು ಎಂಬುದನ್ನು ಅವರು ಸೂಚ್ಯವಾಗಿ ಅವರ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ ನಾರಾಯಣ ಕುಂಬ್ರ ಅವರು ಕಾವ್ಯಲೋಕದ ಕಂಪು ಕುವೆಂಪು, ಈ ಕವನದಲ್ಲಿ ಕುವೆಂಪು ಅವರ ಗುಣಗಾನ ಮಾಡಿದ್ದಾರೆ. ಅವರೇ ಸ್ಫೂರ್ತಿ ಎಲ್ಲ ಇದಕ್ಕೂ ಅಂತ ಹೇಳುವುದನ್ನು ವಿವರಿಸಿದ್ದಾರೆ. ಇನ್ನು ಅನ್ನಪೂರ್ಣ ಕುತ್ಲಾಜೆ ಪೆರ್ಲ ಇವರದ್ದು ದುಡಿಯುವುದು ಉಣ್ಣುವ ಮಂದಿಯ ಆ ಕೃಷಿ ಪ್ರೀತಿಯನ್ನು ಅವರು ತಮ್ಮ ಕವನದಲ್ಲಿ ಒಂಥರ ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಉತ್ತಮ ಪ್ರಯತ್ನ ಕೂಡ. ಹಾಗೆ ಕರುಳ ಬಳ್ಳಿ ಕವನದಲ್ಲಿ ಮಗು ಮತ್ತು ತಾಯಿಯ ಸಂಬಂಧವನ್ನು ಸತ್ಯಲತಾ ಸಿದ್ದಮೂಲೆ ಅವರು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ ಲಯಬದ್ಧವಾಗಿ ಹಾಡುವ ಕವನ ಕೂಡ ಚೆನ್ನಾಗಿತ್ತು.
ಅಕ್ಷತಾ ನಾಗನಕಜಿಯವರ ಮೊರೆ ಕವನದಲ್ಲಿ ಯಾರನ್ನು ಹೊಟ್ಟೆ ಊರಿಸದೆ ದೈವ ದೇವರ ಮೊರೆಗೆ ಹೋಗುವುದರಿಂದ ಲೋಕಹಿತವಾಗುತ್ತದೆ ಎಂಬ ಒಂದು ಕಿವಿಮಾತನ್ನು ಸಮಾಜಕ್ಕೆ ಕವನದಲ್ಲಿ ನೀಡಿದ್ದಾರೆ. ಪವಿತ್ರ ಬೆಳ್ಳಿಪಾಡಿ ಮುಂಜಾನೆಯ ಸೊಬಗನ್ನು ತಮ್ಮ ಕವನದಲ್ಲಿ ಮುಂಜಾವಿನ ಮಂಜಿನಲ್ಲಿ ನೇಸರನೋದಯವಾದಾಗ ಯಾವ ರೀತಿ ಪ್ರಕೃತಿಯಲ್ಲಿ ವಿದ್ಯಮಾನಗಳು ನಡೆಯುತ್ತದೆ ಎಂಬುದನ್ನು ಚೆನ್ನಾಗಿ ವಿವರಿಸಿದ್ದಾರೆ. ಹಾಗೆ ಹಿಂದೆ ಇದ್ದ ವರ್ಣಭೇದ ನೀತಿಯ ಬಗ್ಗೆ ಅನನ್ಯ ಎಚ್ ಸುಬ್ರಹ್ಮಣ್ಯ ತಮ್ಮ ಕವನದಲ್ಲಿ ಬೆಳಕು ಚೆಲ್ಲಿದ್ದಾರೆ. ಬದಲಾವಣೆ ತನ್ನಿಂದಲೇ ಆದಾಗ ಮುಂದೆ ವರ್ಣಭೇದ ನೀತಿಯನ್ನು ಇಲ್ಲವಾಗಿಸಿ ಉತ್ತಮ ಸಮಾಜ ನಿರ್ಮಾಣ ಮಾಡೋದು ಸಾಧ್ಯ ಎಂಬುದನ್ನು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ BM ಆಕಾಶ್ ಅವರು ನಂಬಿಕೆ ಅವರ ಕವನದ ಶೀರ್ಷಿಕೆ. ಇದರಲ್ಲಿ ಪ್ರೇಮಿಗಳ ಅಂತರಾಳವನ್ನು ಬಿಚ್ಚಿಟ್ಟು ವಿಶ್ವಾಸ ದ್ರೋಹ ಮಾಡದೆ ಕೊನೆ ತನಕ ಜೊತೆಯಾಗಿರುವ ಮಾತನ್ನು ಕೊಟ್ಟಿದ್ದಾರೆ. ಪವಿತ್ರ ದಿನೇಶ್ ಕೊಕ್ಕಳ ಇವರ ಮರಳಿ ಸಿಗುವುದೇ ಇದು ಕವನದ ಶೀರ್ಷಿಕೆ. ಅವರು ತಮ್ಮ ಬಾಲ್ಯದ ದಿನಗಳನ್ನು ಆ ಕವನದಲ್ಲಿ ಬಹಳ ಸುಂದರವಾಗಿ ನೆನೆಸಿಕೊಂಡಿದ್ದಾರೆ. ರಾಧಿಕಾ ಗಿರೀಶ್ ಮಯ್ಯ ಇವರ ಅಮ್ಮನ ಬಗ್ಗೆ ಬಣ್ಣಿಸಲ ಸದಳ ಇದು ಸಾಧಾರಣವಾಗಿ ಸುಲಭದಲ್ಲಿ ಬರಬೇಕು ಅಂತಿದ್ದರೆ ಅಮ್ಮನ ಬಗ್ಗೆ ಕವನ ಬರೆದು ಎಲ್ರಿಗೂ ಸುಲಭ, ಎಲ್ಲ ವಿಷಯಗಳು ಬೇಕಾದಷ್ಟು ಸಿಗ್ತದೆ ಕೂಡ. ಹಾಗೆ ಇದರಲ್ಲಿ ಅಮ್ಮನ ಬಗ್ಗೆ ಅವರ ಆ ಒಂದು ಕಾಳಜಿ, ಆ ಪ್ರೀತಿ, ಅದನ್ನು ಏನು ಅಂತ ಹೇಳುವುದನ್ನು ಶಬ್ದದಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಅನುಭವಿಸಿ ನೋಡಬೇಕು ಅಂತ ಹೇಳುವಂಥ ಒಂದು ತಮ್ಮ ಮನಸ್ಸಿನ ಭಾವನೆಯ ಕವನ ಚೆನ್ನಾಗಿ ಬರೆದಿದ್ದಾರೆ. ಹಾಗೆ ಅರ್ಚನಾ ಕಜಕಾರು ಅವರ ನಗು ನಗುತ್ತ ಬೆಳಗುವ ನೇಸರನಂತೆ ಕವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಂದು ಟೀಕೆಗೆ ಕಿವಿಗೊಡದೆ ಎಲ್ಲವನ್ನು ಎದುರಿಸಿ ಬಾನಂಗಳದಲ್ಲಿ ಬೆಳಗುವ ನೇಸರನಂತೆ ನಾವಾಗೋಣ ಅನ್ನುವ ಕಿವಿಮಾತು ಹಾಗೆ ಆಶಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅಮ್ಮನ ಋಣ ತೀರಿಸಲು ಸಾಧ್ಯ ಇಲ್ಲದ್ದು, ಅದು ಎಷ್ಟು ಜನ್ಮ ಪಡೆದು ಬಂದರೂ ಕೂಡ ಸಾಧ್ಯ ಇಲ್ಲದ್ದು ಅಂತ ಹೇಳೋದನ್ನು ಮಿತ್ರ ಯಾರು ರವಿ ಪಾಂಬಾರ್ ಅವರು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ ಶ್ರೀಪೂರ್ಣ ಗಬ್ಲಡ್ಕ ಇವರ ಅರ್ಥ, ಈ ಕವನದ ಶೀರ್ಷಿಕೆ ಅರ್ಥ. ಕವನದಲ್ಲಿ ಮೌನಕ್ಕೆ 1000 ಅರ್ಥ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳುವುದನ್ನು ತಮ್ಮ ಕವನದಲ್ಲಿ ಬಹಳ ಉತ್ತಮವಾಗಿ ವಿವರಿಸಿದ್ದಾರೆ. ಹಾಗೆ ಶ್ರೀಲತಾ ಪದ್ಯಾಣ, ಡಾಕ್ಟರ್ ಶ್ರೀಲತಾ ಪದ್ಯಾಣ ಅವರು ಕವನದ ಶೀರ್ಷಿಕೆ ಜೀವನಾಡಿ. ಈ ಕವನದಲ್ಲಿ ಬಾಳ ಸಂಗಾತಿಯನ್ನು ತಮ್ಮ ಜೀವನಾಡಿಗೆ ಹೋಲಿಸಿ ಬರೆದಿದ್ದಾರೆ. ಲಯಬದ್ಧವಾಗಿ ಬರೆದ ಕವನ ಚೆನ್ನಾಗಿತ್ತು. ಹಾಗೆ ಸುಂದರ ಸಾರಿ ಅವರ ಹಾರಲು ಕಲಿತ ಹಕ್ಕಿ ಕವನದಲ್ಲಿ ಮನದಲ್ಲಿ ತುಂಬಿದ 100 ಕನಸುಗಳ ಜೊತೆಗೆ ದಿಗಂತದೆಡೆಗೆ ಹಾರುವ ಕಲ್ಪನೆ ಚೆನ್ನಾಗಿತ್ತು. ಹಾಗೆ ಕನ್ನಡಾಂಬೆಯ ಸೊಗಡು ಕವನದಲ್ಲಿ ತಾಯಿನಾಡಿನ ಮಮತೆ ಹಾಗೂ ಕನ್ನಡದ ಉಳಿವಿನ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿದ್ದಾರೆ ಸೌಜನ್ಯ BM ಕಿಯೂರು. ಹಾಗೆ ಅಮ್ಮ ಕವನದಲ್ಲಿ ಅಮ್ಮನ ಗುಣಗಾನ ಮಾಡಿದವರು ಶ್ರೀಮತಿ ಮಾಲತಿ ಶಿವರಾಮ್ ಭಟ್. ಇವರು ಅವರ ಕವನವನ್ನು ರಾಗವಾಗಿ ಹಾಡಿ ನಮ್ಮ ಎದುರು ರಂಜಿಸಿದ್ದಾರೆ ಕೂಡ. ಹಾಗೆ ಮೇಘನಾ ಪ್ರಶಾಂತ್ ಹೊಳ್ಳ ಬಹುಶಃ ಬರಲಿಲ್ಲ ಅಂಥವರಲ್ಲ, ಇಲ್ಲಲ್ಲ, ಏನೋ ಕಾರಣಾಂತರದಿಂದ ಬರಲಿಕ್ಕಾಗಲಿಲ್ಲ. ಅವರು ಒಂದು ಕೆಂಪು ದಾಸವಾಳ ಹೂವಿನ ಬಗ್ಗೆ ತಮ್ಮ ಕವನದಲ್ಲಿ ಬರ್ಕೊಂಡಿದ್ದರು. ಕವನ ಚೆನ್ನಾಗಿತ್ತು. ಹಾಗೆ ದಶಪ್ರಣತಿಯ ಬೆಳಕು, ಇದು ಮಲ್ಲಿಕಾ ರೈ ಅವರ
ಕವನ. ನೇಸರ ಉದಯಿಸಿ ಸುತ್ತಲೂ ಬೆಳಕು ಚೆಲ್ಲಿ ಜನರ ಮೌಢ್ಯಗಳನ್ನು ಹೋಗಲಾಡಿಸುವ ಬಗ್ಗೆ ತಮ್ಮ ಕವನದಲ್ಲಿ ವಿಶದೀಕರಿಸಿದ್ದಾರೆ. ಹಾಗೆ ಹರೀಶ್ ಕುಲಾಲ ಐವರ್ನಾಡು ಇವರು ಚಂದ್ರೋದಯದ ಆ ಒಂದು ಸವಿ ಅನುಭವವನ್ನು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ ಸಮೃದ್ಧಿ ಕುಂಜಾಡಿಯವರು ನಿಸರ್ಗ ಕವನದಲ್ಲಿ ಪ್ರಕೃತಿಯ ವಿಸ್ಮಯಗಳು, ಅದನ್ನು ನಾವು ಯಾವ್ಯಾವ ರೀತಿ ಎಷ್ಟು ಸಾಧ್ಯವೋ ಅಷ್ಟು ತಮ್ಮ ಪ್ರಯತ್ನದಲ್ಲಿ ನಿಸರ್ಗ ಪರಿಸರವನ್ನು ನಾವು ಕಾಯ್ದುಕೊಳ್ಳಬೇಕು ಅಂತ ಹೇಳುವ ಕಾಳಜಿಯನ್ನು ತಮ್ಮ ಕವನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಪೂರ್ಣಿಮಾ ಕಾರಿಂಜ ಅವರು ಗೆಳೆತನ ಶೀರ್ಷಿಕೆಯ ಕವನದಲ್ಲಿ ಗೆಳೆತನವು ಮೋಡದ ಹಾಗೆ ತೊಡಗಿ ಹೂವಿನ ಹಾಗೆ ದೇವರ ಮುಡಿಗೆ ಇರುವಲ್ಲಿವರೆಗಿನ ತಮ್ಮ ಒಂದು ಕಲ್ಪನೆಯನ್ನು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಇನ್ನೊಂದು ಮೊಬೈಲ್ ಬಳಕೆಯ ಕೆಡುಕುಗಳ ಬಗ್ಗೆ ಗಿರೀಶ್ ಪೆರಿಯಡ್ಕ ಅವರು ಕೂಡ ಇವತ್ತಿನ ಗೋಷ್ಠಿಯಲ್ಲಿ ಭಾಗವಹಿಸಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರ ಕವನದ ಬಗ್ಗೆ ಒಂದೆರಡು ಮಾತು ಹೇಳ್ಬೋದು. ಅವರು ಮೊಬೈಲು ಬಳಕೆಯ ಕೆಡುಕು ಒಳಿತುಗಳ ಬಗ್ಗೆ ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಾಗೆ ಹನಿಗವನದ ಮೂಲಕ ಕವಿಗೋಷ್ಠಿಯಲ್ಲಿ ರಸಾಸ್ವಾದ ನೀಡಿದವರು ಹರೀಶ್ ನಾಯ್ಕ್ ಕಾಸರಗೋಡವರು. ಅವರ ಮೋಹಿನಿ, ಚಿಗುರು, ವಾಣಿ, ತಾಯಿಲ್ಯಾಂಡು ಹಾಗೆ ಇನ್ನಿತರ ಹನಿಗವನಗಳು. ನನಗಂತೂ ಭಾಳ ಖುಷಿಯಾಯಿತು ಹರೀಶ್ರೇ, ನಿಮ್ಮ ಕವನ ಉತ್ತಮ ಹಾಸ್ಯಗವನಗಳಂತ ಹೇಳಿದರೆ ಅದು ಕೂಡ ನಮ್ಮ ಈ ಬರೀ ಕವನಗಳ ಜೊತೆಯಲ್ಲಿ ಹಾಸ್ಯಗವನಗಳಿದ್ದರೆ ಕೂಡ ಅದೊಂದು ರೀತಿಯ ರುಚಿಯನ್ನು ಕೊಡುವಂಥದ್ದೇ. ಧನ್ಯವಾದಗಳು, ಅಭಿನಂದನೆಗಳು ನಿಮಗೆ. ಹಾಗೆ ಮನದ ದುಗುಡ, ಇದು ಭಾಸ್ಕರ ವರ್ಕಾಡಿಯವರ ಕವನ. ಸಮಚಿತ್ತದಲ್ಲಿ ನಡೆದ ದಾರಿ ದೇವನೆಡೆಗೆ ತೋರಿದ ಬಗೆಯನ್ನು ಅವರು ತನ್ನ ಕವನದಲ್ಲಿ ಅರಿವಿದ್ದಾರೆ. ಶಿಲ್ಪ KN ಕೊಡೆಂಚಿಕ್ಕಾರ್ ಅವರ ಯಾಂತ್ರಿಕ ಜೀವನ ಕವನದಲ್ಲಿ ಆಧುನಿಕತೆಯ ಭರಾಟೆಯಲ್ಲಿ ಮಾನವೀಯತೆಯ ಕಳೆದು ಹೋಗದಿರಲಿ ಎಂಬ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಊರಿನಲ್ಲೊಂದು ಕಂಬಳ, ಇದು ಶ್ವೇತಾ ರಮೇಶ್ ಬೆಳ್ಳಿಪಾಡಿ ಅವರ ಕವನ. ನೋವು ತಿಂದರೂ ಕೂಡ ಗುರಿಯೆಡೆಗೆ ಆ ಕೋಣಗಳು ಯಾವ ರೀತಿ ಓಡುವ ಒಂದು ಛಾತಿ, ಹಾಗೆ ಕಂಬಳದಲ್ಲಿ ನೋಡಲು ಬರುವಂತಹ ಆ ಜನಗಳ ಪ್ರೀತಿಯ ಬಗ್ಗೆ ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಇನ್ನೊಂದು ಏಕಾಂಗಿತನ, ಇದು ಮಿತಾ ಆಳ್ವ ಅವರ ಕವನ. ಮನದೊಳಗಿನ ತಲ್ಲಣದ ಬಗ್ಗೆ ಯಾವ ರೀತಿ ಇರುತ್ತದೆ ಎಂಬುದನ್ನು ಅವರು ಈ ಕವನದಲ್ಲಿ ವಿವರಿಸಿದ್ದಾರೆ. ಸುನೀತಾ ಶ್ರೀರಾಮ ಕೊಯ್ಲ ಇವರು ಕೂಡ ಇವತ್ತಿನ ಗೋಷ್ಠಿಯಲ್ಲಿ ಬಹುಶಃ ಭಾಗವಹಿಸಲಿಲ್ಲ, ಕವನ ಕಳಿಸಿದ್ರು. ಹಾಗೆ ಇನ್ನು ನೆಮ್ಮದಿಯಿಂದ ಜೀವನ ಸಾಗಿದರೆ ಸಾಕು, ನಮ್ಮೂರ ಪ್ರತಿಭೆ, ಜೀವನ್ ಕೊಂಡೆಪ್ಪಾಡಿಯವರ ಕವನ ಇದು. ಅವರು ನಮ್ಮ ಪರಿಸರದಲ್ಲಿ ಯಾರು ದುಡಿದು ಉಣ್ತಾರೆ, ಯಾರು ದುಡಿದವರ ಆ ಒಂದು ಅವರ ದುಡಿಮೆಯ ಪ್ರೀತಿಗೆ ನನ್ನ ನಮನಗಳು ಎಂಬ ಸಾಲುಗಳನ್ನು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ಹಸಿವಿನ ಕಾವು, ಇದು ಸತೀಶ್ ವಿಳಿಯೂರು ಅವರ ಕವನ. ಅವರು ಹಸಿವಿನ ತೀವ್ರತೆಯನ್ನು ತಮ್ಮ ಕವನದಲ್ಲಿ ವಿವರಿಸಿದ್ದಾರೆ. ದಯವಿಟ್ಟು ಒಂದೊಂದು 10 ಗಂಟೆ ಒಳಗೆ ಮುಗಿಸ್ತೇನೆ. ದಯವಿಟ್ಟು ಇಷ್ಟು ಜನರದ್ದು ಹೇಳಿ ಇನ್ನು ಉಳಿದವರದ್ದು ಹೇಳದಿದ್ದರೆ ಅವರಿಗೂ ಬೇಸರ ಆದೀತು ಅಂತ ಹೇಳುವ ನೆಲೆಯಲ್ಲಿ ನಿಮ್ಮೆಲ್ಲರ ಸಮಯನ ಉಪಯೋಗಿಸಿಕೊಂಡು ಅವರಿಗೆ ಅವರ ಕವನದ ಬಗ್ಗೆ ಹೇಳುವ ಇದಕ್ಕೆ ಹೋಗ್ತಾ ಇದ್ದೇನೆ. ದೇವಿಕಾ ಪಡುಮಲೆಯವರ ಜಂಗಮವಾಣಿ ಕವನದಲ್ಲಿ ಮೊಬೈಲ್ನ ಮಿತ ಬಳಕೆಯ ಬಗ್ಗೆ ಅವರು ಕಿವಿ ಮಾತು ಹೇಳಿದ್ದಾರೆ. ನಮಿತಾ ಮಣಿಯವರ ಕವನ ಶೀರ್ಷಿಕೆ ಬಹುಶಃ ಇರಲಿಲ್ವಾ ಅಂತ ನನ್ನ ಅಮ್ಮನ ಅಗಲಿಕೆಯ ಒಂದು ವಿರಹವನ್ನು ವ್ಯಕ್ತಪಡಿಸಿದ ಮನಮುಟ್ಟುವ ಕವನ, ಅದು ಚೆನ್ನಾಗಿತ್ತು. ಹಾಗೆ ಗೀತಕ್ಕ ಕೊಂಕೋಡಿ ಅವ್ರದ್ದು ಅವರ ಕಾಲ ಕವನ ಕೂಡ ಹಾಗೆ. ಅವರು ಬಹಳ ವರ್ಷಗಳ ಹಿಂದೆ ನಮ್ಮ ಪರಿಚಯ ಕೂಡ. ನಮ್ಮ ಪುತ್ತೂರಿನಲ್ಲಿ ಪದ್ಮಾಚಾರ್ಯರ ಒಂದು
ಮುಂದಾಳತ್ವದಲ್ಲಿ ನಡೆದಂಥ ಒಂದು ಗಜಲ್ ಕವಿಗೋಷ್ಠಿಯಲ್ಲಿ ನಾವು ಜೊತೆಯಲ್ಲಿ ಗಜಲ್ ವಾಚನ ಮಾಡಿದವರು ಕೂಡ. ಅವರ ಆ ಒಂದು ಗೀತಾ ಕೊಂಕೋಡಿಯವರ ಕಾಲ ಕವನ, ಇದು ಅಂಕೆಗೂ ನಿಲುಕದ ಕೊಟ್ಟು ಪಡೆಯುವ ಬದುಕಿನ ಸುತ್ತ ಕಾಲಚಕ್ರದ ಪರಿಭ್ರಮಣ ಇದವರ ಸಾಲುಗಳು ಬಹಳ ಚೆನ್ನಾಗಿತ್ತು. ಹಾಗೆ ಮೋಹಿತಾ ಹೊಸಮಠ ಅವರ ಅಮ್ಮನ ಬಗ್ಗೆ ಬರೆದಂಥ ಕವನ, ಅವರ ಆ ನಡೆ ನುಡಿಗಳನ್ನು ತಮ್ಮ ಕವನದಲ್ಲಿ ಕಟ್ಟಿ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿತ್ತು. ರಮ್ಯಾ ರಘುಪತಿ ಕೊಕ್ಕಡ ಇವರ ಭಾವಗೀತೆ ಸವಿಬಂಧನ ರಾಗ ಸಂಯೋಜಿಸಿ ಭಾವಪೂರ್ಣವಾಗಿ ಹಾಡುವಂತಿತ್ತು. ಅವರು ಸ್ಪಷ್ಟ ಸ್ವರದಲ್ಲಿ ಅವರು ಕೂಡ ಇಲ್ಲಿ ವಾಚನ ಮಾಡಿದ್ದಾರೆ, ಚೆನ್ನಾಗಿತ್ತು. ಹರೀಶ್ ಕುಮಾರ್ ಮೇಲ್ಕಾರ್ ಅವರ ಬಾಳ ಹಾಡು ಕವನದಲ್ಲಿ ಭರವಸೆಯ ಬಾಳಿನ ಹಾಡು ಮತ್ತೆ ಮತ್ತೆ ಹಾಡುವಂತಾಗಬೇಕು ಎಂಬ ಆಶಯ ವ್ಯಕ್ತಪಡಿಸಿದ್ದಾರೆ. ಬದುಕು ಕವನ ಚಂದ್ರಾವತಿ ರೈ ಪಾಲ್ತಾಡಿ ಅವರದ್ದು ಬದುಕಿನಲ್ಲಿ ಲಯ ಕಂಡುಕೊಂಡ ರೀತಿ ತಮ್ಮ ಕವನದಲ್ಲಿ ಅವರು ವಿವರಿಸಿದ್ದಾರೆ. ಹಾಗೆ ನಮ್ಮೂರ ಪ್ರತಿಭೆ ಅಬ್ದುಲ್ ಶಮೀರ್ MH ತಾಯಿ ರಾಜ್ಯೋತ್ಸವದ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ತಮ್ಮ ಕವನದಲ್ಲಿ ಎಲ್ಲವನ್ನು ಕನ್ನಡ ಮಾತೆ ನಮಗೆ ನೀಡಿದ್ದಾಳೆ ಅಂತ ಹೇಳುವುದನ್ನು ತಮ್ಮ ಕವನದಲ್ಲಿ ಬರೆದಿದ್ದಾರೆ, ತೋರಿಸಿದ್ದಾರೆ. ಹಾಗೆಯೇ ಹೇಳಿದ ಹಾಗೆ ನಾನು ಅಶ್ವಿಜಾ ಶ್ರೀಧರ್ ಅವರ ಛಂದೋಬದ್ಧ ಭಾಮಿನಿ ಷಡ್ಪದಿಯ ಕವನ ನವಭಾವ ಪಲ್ಲವಿ ಬಹಳ ಚಂದದ ರಚನೆ, ಉತ್ತಮ ಪ್ರಯತ್ನ. ನಮ್ಮಲ್ಲಿ ಇದನ್ನು ಈ ಹಳತನ್ನು ಕೂಡ ಸ್ವಲ್ಪ ಉಳಿಸಿಕೊಂಡು ನಾವು ಮುಂದೆ ಹೋಗೋದು ಒಳ್ಳೆಯದು ಅಂತ ಹೇಳೋದು ನನ್ನ ಅಭಿಪ್ರಾಯ ಕೂಡ. ಹಾಗೆ ಖ್ಯಾತ ಲೇಖಕಿ ಸಹನಾ ಕಾಂತಬೈಲು ಅವರ ಸಾಕಷ್ಟು ಕಥೆಗಳನ್ನು ನಾನು ಓದಿದ್ದೇನೆ. ಹಾಗೆ ಅವರು ಬರೆದ ಹಾಡುಗಳು ಬಹುಶಃ ನಾನು ನೋಡಿದ್ದು ಕಡಿಮೆ ಇರ್ಬೋದು, ಬಹಳ ಚೆನ್ನಾಗಿ ಕರೆಯದವರು ಅಂತ ಹೇಳೋ ಒಂದು ಕವನದಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ, ಚೆನ್ನಾಗಿತ್ತು. ಹಾಗೆ ನೇಸರನ ಉದಯ ಸುರೇಶ್ ಓಡಬಾಯಿ ಕಾಣಿಯೂರು ಅವರ ಕವನ ಮುಂಜಾವಿನ ಸೂರ್ಯೋದಯದ ಸಮಯದ ಆ ಪರಿಸರದ ಲವಲವಿಕೆಯನ್ನು ಅವರು ಚಿತ್ರದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಜೀವಪರಿ ಅವರ ನೀರ್ಮನೆ ಕವನ, ಆ ಬಚ್ಚಲು ಮನೆ ಯಾವುದಕ್ಕೆಲ್ಲ ಸಾಕ್ಷಿ ಆಗ್ತದೆ ಅಂತ ಹೇಳೋದನ್ನು ಅದು ಬಿಚ್ಚಿಟ್ಟ ಗುಟ್ಟಿನ ಅನಾವರಣ ಅವರ ಕವನದಲ್ಲಿ ಆಗಿತ್ತು, ಬಹಳ ಚೆನ್ನಾಗಿತ್ತು. ಬಿಂದ್ಯಾ ಕುತ್ಪಾಜಿ ಅವರ ಹಳ್ಳಿ ಬದುಕು ಕವನದಲ್ಲಿ ಹಳ್ಳಿ ಜೀವನದ ಸರಳತೆ, ಪ್ರಾಮಾಣಿಕತೆ, ಸುಂದರ ಬದುಕನ್ನು ಕೂಡ ಅವರು ಹೇಳಿದ್ದಾರೆ. ಹಾಗೆ ಅಪ್ಪನ ಮುದ್ದಿನ ಮಗಳ ಮನದಾಳದ ಮಾತುಗಳಿಗೆ ಅಕ್ಷರ ರೂಪವನ್ನು ಕೊಟ್ಟು ಹಾಡಿ ಹೊಗಳಿ ಕವನವಾಗಿಸಿದವರು ಅಪೂರ್ವ ಚೇತನ್ ಪೆರುಂದೋಡಿಯವರು. ಹಾಗೆ ನಗುವ ಒಡಲಲ್ಲಿ ಪುತ್ರ ಶೋಕದ ದುಗುಡ, ಇದು ರಶ್ಮಿತಾ ಸುರೇಶ್ ಜೋಗಿಬೆಟ್ಟು ಅವರ ಕವನ. ಓದುವಾಗಲೇ ಕಣ್ಣಂಚು ಮಂಜು ಆಗುವಂತೆ ಮಾಡಿತ್ತು. ಪುತ್ರ ಶೋಕಂ ನಿರಂತರಂ ಇದನ್ನು ಅವರು ತಮ್ಮ ಕವನದಲ್ಲಿ ತನ್ನ ಸ್ವ ಅನುಭವವನ್ನು ಕೂಡ ಬರೆದಿದ್ದಾರೆ. ಹಾಗೆ ಪುಟ್ಟ ನಮ್ಮ ಇವತ್ತಿನ ಕವಿಗೋಷ್ಠಿಯ ಅತಿ ಕಿರಿಯ ಕವಿ ಅಂದರೆ ನಮ್ಮ ತಶ್ವಿ ಶಾಂಭವಿ ಜೋಗಿಬೆಟ್ಟು, 3ನೇ ಕ್ಲಾಸು, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ತೆಂಕಿಲ, ಪುತ್ತೂರು. 2 ಕವನ ಬಹಳ ಚುಟುಕಿನ ಗುಟುಕು, ನಮಗೆ ಖುಷಿಯಾಗಿತ್ತು. ಆ ಪುಟ್ಟನಿಗೆ ಶುಭವಾಗಲಿ, ಅವಳ ಕವಿ ಬರೆಯುವ ಸ್ಫೂರ್ತಿ ಮನೆಯವರ ಸಹಕಾರದಿಂದ ಇನ್ನಷ್ಟು ಮುಂದಕ್ಕೆ ಹೋಗಲಿ ಅಂತ ಹಾರೈಸ್ತಾ ಇದ್ದೇನೆ. ಹಾಗೆ ಉತ್ತಮ ಆಶಯದ ಆ ಚುಟುಕು ಚೆನ್ನಾಗಿತ್ತು. ಇನ್ನು ಅಹಂಭಾವದ ಪರದೆಯೊಳಗೆ ಕವನ ಸುರೇಶ್ ಕುಮಾರ್ ಜಿ ಚಾರ್ವಾಕ ಪಾಲ್ತಿಲ್ಲ ಅವರದ್ದು. ನಮ್ಮವರು ಬಂಧು ಮಿತ್ರರು ಎನ್ನುವ ಭಾವನೆ ಅಹಂಭಾವದಿಂದ ದೂರಾಗಿ ಉತ್ತಮ ಬಾಂಧವ್ಯ 3 ದಿನದ ಬದುಕಿನಲ್ಲಿ ದೂರವಾಗುತ್ತಿದೆ ಎಂಬ ಆ ಒಂದು ಕವಿಭಾವದ ಆಶಯ ಅವರ ಕವನದ್ದು. ಹಾಗೆ ಕಾಲದ ಬದಲಾವಣೆ, ಕವನ
ಇದು ಸೃಷ್ಟಿ ಪಿ ಹೊಳ್ಳ ಉಜಿರವರದ್ದು. ಅವರು ಕೂಡ ಬಹುಶಃ ಈ ಕವಿಗೋಷ್ಠಿಯಲ್ಲಿ ಇವತ್ತು ಭಾಗವಹಿಸಲಿಲ್ಲ ಅಂತ ಕಾಣ್ತದೆ, ಏನಾದರೂ ಕಾರಣಗಳಿರ್ಬೋದು. ಹಾಗೆ ಹೆಣ್ಣು ನೀ ಅಬಲೆಯೋ ಸಬಲೆಯೋ, ಇದು ಭೂಮಿಕಾ ಬಾಳ್ಳೆತ್ಲವರ ಕವನ. ಒಗ್ಗಾಗಿ ಜನಿಸಿ ಬೆಳೆದು ದೊಡ್ಡವಳಾಗಿ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಮಮತೆಯ ಸಾಗರವಾಗಿರುವ ಹೆಣ್ಣು ಸಮಾಜದ ಕಣ್ಣು. ಹೆಣ್ಣು ಅಬಲೆಯಲ್ಲ ಸಬಲೆ ಎನ್ನುವ ಆ ಒಂದು ಇದನ್ನು ಸಮಾಜಕ್ಕೆ ತೋರಿಸಿಕೊಡಬೇಕು ಅಂತ ಹೇಳೋದನ್ನು ಅವರು ತಮ್ಮ ಕವನದಲ್ಲಿ ತಿಳಿ ಹೇಳಿದ್ದಾರೆ. ಹಾಗೆ ಹೆಣ್ಣೆಂಬ ದೀಪ ತೇಜಸ್ವಿತ್, ನಮ್ಮೂರಿನವರೇ ತೇಜಸ್ವಿತ್ ಅವರ ಕವನ. ಅಮ್ಮನಾಗಿ, ಮಗಳಾಗಿ, ಅತ್ತೆಯಾಗಿ, ಸೊಸೆಯಾಗಿ, ನಾದಿನಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ಹಲವು ಪಾತ್ರಗಳನ್ನು ನಿಭಾಯಿಸುವ ಹೆಣ್ಣೆಂಬ ದೀಪವನ್ನು ಪ್ರೀತಿಯ ಎಣ್ಣೆ ಬತ್ತಿಯಲ್ಲಿ ಅವರನ್ನು ಆರಾಧಿಸಬೇಕು ಅಂತ ಹೇಳುವಂಥ ತಮ್ಮ ಕೀಳಾಗಿ ಕಾಣದೆ ಆರಾಧಿಸಿ ಎಂಬುದನ್ನು ಅವರು ತಮ್ಮ ಕವನದಲ್ಲಿ ಹೇಳಿದ್ದಾರೆ. ಹಾಗೆಯೇ ಅಪ್ಪ ಶೀರ್ಷಿಕೆ, ಬಹುಶಃ ಇದು ಪುಣ್ಯಶ್ರೀ ಕುಂಡಡ್ಕ ಕೊನೆಗೆ ಬಂದ ಹಾಡು. ಅಪ್ಪನ ಗುಣಗಾನ ಪುಣ್ಯಶ್ರೀಯ ಕವನದಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ಇನ್ನು ಯಾರದ್ದಾದರೂ ದಯವಿಟ್ಟು ಕವನದ ಬಗ್ಗೆ ಹೇಳೋದು ಬಾಕಿ ಆಗಿದ್ದರೆ ದಯವಿಟ್ಟು ತಿಳಿಸಿ. ಇಲ್ಲಲ್ಲ, ಯಾರದ್ದಿಲ್ಲಲ್ಲ ಕವನ ಬಾಕಿ ಎಲ್ಲರ ಬಗ್ಗೆ ಹೇಳಿದ್ದೇನೆ ಅಂತ ಕಾಣ್ತದೆ. ಹಾಗೆ ಊಟದ ಹೊತ್ತು ಇಷ್ಟೊತ್ತು ನನ್ನ ಪುರಾಣ ತಾಳ್ಮೆಯಿಂದ ಕೇಳಿದ್ದೀರಿ. ನಿಮಗೆಲ್ಲ ನನ್ನ ಮನದಾಳದ ಏನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರಲ್ಲಿ ಯಾರದ್ದಾದರೂ ಕವಿಭಾವಕ್ಕೆ, ಅವರು ಬರೆದ ಕವಿಭಾವಕ್ಕೆ ಧಕ್ಕೆಯಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮೆಲ್ಲರ ಕವನ ನೇಸರ ದಶ ಪ್ರಣತಿಯ ಅಂತರ್ಜಿಲ್ಲಾ ಕವಿಗೋಷ್ಠಿಯನ್ನು ಸಾರ್ಥಕವಾಗಿಸಿದೆ. ಹಾಗೆ ಮತ್ತೊಮ್ಮೆ ಯುವಕ ಮಂಡಲ, ನೇಸರ ಯುವತಿ ಮಂಡಲ, ಹಾಗೆ ಚಿಗುರೆಲೆ ಸಾಹಿತ್ಯ ಬಳಗ ಪುತ್ತೂರು ಇವರ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟ ಸಂಯೋಜಕರು ಹಾಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತಿದ್ದೇನೆ. ಜೈ ಭುವನೇಶ್ವರಿ, ಜೈ ಹಿಂದ್.